श्री गणेशाय नमः। ॐ श्री गुरुभ्यो नमः। नमः सूर्याय, चंद्राय, मंगला बुधाय च गुरु शुक्र शनिभ्यश्च राहवे केतवे नमः। हिमकुंद मृणालाभं दैत्यानं परमं गुरुं सर्वशास्त्र प्रवक्तारं भार्गवं प्रणमाम्यहं। नमस्ते ಆಸ್ಟ್ರೋ ಆಚಾರ್ಯ ಗುರುಜಿ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ಚಾನಲ್ನ ನಿರಂತರ ವೀಕ್ಷಿಸುತ್ತಾ ಪ್ರೋತ್ಸಾಹಿಸುತ್ತಾ ಸಬ್ಸ್ಕ್ರೈಬ್ ಮಾಡಿರುವ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಶುಕ್ರ ಗ್ರಹದ ಒಂದು ರಾಶಿ ಪರಿವರ್ತನೆ ವಿಚಾರವನ್ನು ನೋಡೋಣ. ಶುಕ್ರ ಗ್ರಹವು ಇದೇ ಏಪ್ರಿಲ್ 6ನೇ ತಾರೀಕಿನಂದು ಅದು ವೃಷಭ ರಾಶಿಗೆ ಪ್ರವೇಶಿಸುವಂಥ ಒಂದು ಗ್ರಹಚಾರದ ಒಂದು ವಿಷಯ ಇದೆ. ಆ ಒಂದು ಗ್ರಹದ ರಾಶಿ ಪರಿವರ್ತನೆಯ ವಿಚಾರವಾಗಿ ಎಲ್ಲ ಆಗುಹೋಗುಗಳ ಮೇಲೆ ಶುಕ್ರನು ಅತ್ಯಂತ ವಿಶೇಷವಾದ ಪರಿಣಾಮವನ್ನು ಬೀರಲಿದ್ದಾನೆ. ಹಾಗಾಗಿ ಎಲ್ಲ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಇರುತ್ತೆ ಅಲ್ಲದೆ ಸ್ವಲ್ಪ ಸಂಕ್ಷಿಪ್ತವಾಗಿ ಸಾರ್ವತ್ರಿಕವಾಗಿ ಶುಕ್ರನ ಒಂದು ವೃಷಭ ರಾಶಿ ಪ್ರವೇಶದಿಂದ ಯಾವುದೆಲ್ಲ ಪರಿಣಾಮಗಳಾಗುತ್ತೆ ಎಂದು ಈ ವಿಡಿಯೋದಲ್ಲಿ ಅವಲೋಕಿಸೋಣ. ಶುಕ್ರನು ಎಲ್ಲ ನಮ್ಮ ಕಾಮನೆಗಳಿಗೆ ಕಾರಕನು. ಆತನು ದೈತ್ಯ ಮಂತ್ರಿ, ಅಸುರ ಗುರು ಎಂದು ಸಂಬೋಧಿಸಲ್ಪಡ್ತಾನೆ. ಆತನು ಎಲ್ಲ ನಮ್ಮ ಈ ಸಾಂಸಾರಿಕವಾದ ಬೇರೆ ಬೇರೆ ರೀತಿಯ ಬಯಕೆಗಳು, ಕಾಮನೆಗಳು ಪರಿಪೂರ್ಣವಾಗಲು ಶುಕ್ರನ ಅನುಗ್ರಹ ಬೇಕೇ ಬೇಕಾಗುತ್ತೆ. ಗುರುವಿನಿಂದ ನಮಗೆ ಧ್ಯಾನಗಳು, ಸುಖಗಳು, ಜೊತೆಗೆ ಧಾರ್ಮಿಕ ವಿಚಾರಗಳು ಇವೆಲ್ಲ ಸಿದ್ಧಿಯಾದರೆ ನಮಗೆ ಸಾಂಸಾರಿಕವಾಗಿ ಅಂದರೆ ನಾವು ಮನುಷ್ಯ ಜನ್ಮದಲ್ಲಿರುವಾಗ ನಾವೆಲ್ಲರೂ ಈ ಭೋಗ ಅಪೇಕ್ಷೆಗಳನ್ನು, ಬೇರೆ ರೀತಿಯ ಧನ ಸಂಚಯವನ್ನು, ಸಂಪತ್ತಿನ ಅನುಗ್ರಹಗಳನ್ನು, ಯಂತ್ರ ವಾಹನಾದಿಗಳ ಸೌಲಭ್ಯಗಳನ್ನು ಇದನ್ನು ನಾವೆಲ್ಲ ಅಪೇಕ್ಷೆ ಪಡ್ತೇವೆ. ಇದನ್ನೆಲ್ಲ ಅರ್ಜನೆ ಮಾಡಬೇಕಾದಕ್ಕೆ ಧನ ಬೇಕು, ಹಣ ಬೇಕು. ಆ ಹಣವನ್ನು ಅನುಗ್ರಹಿಸುವಂಥದ್ದು ಆ ಶುಕ್ರನು. ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಕರ್ಮಗಳನ್ನು ಪ್ರಚೋದನೆ ಮಾಡಿ ನಾವು ಬೇರೆ ಬೇರೆ ರೀತಿಯ ವೃತ್ತಿ, ವ್ಯಾಪಾರ, ಉದ್ಯೋಗಗಳನ್ನು ಮಾಡಿ ಆ ಮೂಲಕ ಧನ ಸಂಚಯನ ಮಾಡುವಂಥ ಪ್ರೇರಣೆಯನ್ನು ಕೊಡದೆ ಆ ಶುಕ್ರ ಗ್ರಹ. ಹಾಗಾಗಿ ಶುಕ್ರ ಗ್ರಹಕ್ಕೆ ಈ ಮನುಷ್ಯದ ಸಮಾಜದಲ್ಲಿ ಬಹಳಷ್ಟು ಒಂದು ಅತ್ಯುನ್ನತವಾದ ಸ್ಥಾನ ಇದೆ. ಆತನು ಅಸುರ ಗುರು ಆಗಿದ್ದರೂ ನಾವು ಮನುಷ್ಯರು ಆ ಕಡೆ ಅಸುರರಲ್ಲ, ಈ ಕಡೆ ಸುರರು ಅಲ್ಲ, ಇರುವಂಥ ಒಂದು ಮಧ್ಯಮ ವರ್ಗದಿದ್ದೇನು. ಆದರೆ ನಮಗೆ ಸುರರಿಗಿರುವಂತಹ ಉನ್ನತವಾದ ಶಕ್ತಿಯಿಲ್ಲ, ಅಥವಾ ಅಸುರರಷ್ಟು ನೀಚರು ನಾವಲ್ಲ. ಹಾಗಾಗಿ ಅತ್ತ ತುಂಬ ಅತ್ಯುತ್ತಮರು ಅಥವಾ ಅತಿ ನೀಚರು ಅಲ್ಲದಂತಹ ಒಂದು ವರ್ಗವೇ ಮನುಷ್ಯ ವರ್ಗ ಎಂದು ಸಂಬೋಧಿಸಲ್ಪಡುತ್ತದೆ. ಹಾಗಾಗಿ ಆತನು ಅಸುರ ಗುರು ಆಗಿದ್ದರೂ ಆತನಲ್ಲಿರುವಂಥ ಒಳ್ಳೆಯ ಕೆಲವು ವಿದ್ಯೆಗಳು ಆ ಶುಕ್ರ ಗುರು ಅಥವಾ ಶುಕ್ರ ಆಚಾರ್ಯ ಅಥವಾ ಶುಕ್ರ ಗ್ರಹ ಭೃಗು ಎಂದು ಸಂಬೋಧಿಸಲ್ಪಡುವಂಥ ಆ ಶುಕ್ರನಿಂದಾಗಿ ನಮಗೆ ಈ ಮನುಷ್ಯ ಸಮಾಜದಲ್ಲಿ ನಮ್ಮ ಎಲ್ಲ ಇಷ್ಟ ಕಾಮನೆಗಳನ್ನು ಪೂರೈಸಿಕೊಳ್ಬೇಕಾದ್ರೆ ಅದಕ್ಕೆ ಬೇಕಾದಂಥ ಸಂಪತ್ತನ್ನು, ಹಣವನ್ನು, ಧನವನ್ನು ಇವೆಲ್ಲ ಒದಗಿಸುವಂಥದ್ದು ಆ ಶುಕ್ರನ ಕೃಪೆಯಿಂದಾಗಿ ಆಗುತ್ತೆ. ಈ ಶುಕ್ರನು ಈ ಜಗತ್ತಿನಲ್ಲಿ ಬೇರೆ ಬೇರೆ ರೀತಿಯ ಶೃಂಗಾರ ವಿಲಾಸಗಳಿಗೆ, ಮನೋರಂಜನಾ ಸಾಧನಗಳಿಗೆ, ಅದು ಈಗಿನ ಕಾಲಕ್ಕೆ ಹೇಳಬೇಕಾದ್ರೆ ನಾವು ಟಿವಿ, ಸಿನಿಮಾ ಅಂತ ರಂಗ ಹೇಳ್ತೀವಲ್ಲ, ಅಂಥದ್ದು ಮನೋರಂಜನೆಗಳು. ಅಲ್ಲದೆ ಬೇರೆ ಬೇರೆ ರೀತಿಯ ಮೋಜು ಮಸ್ತಿಯ ತಾಣಗಳು, ಬಾರು, ಕ್ಲಬ್ಬು, ಪಬ್ಬುಗಳು ಅಥವಾ ಬೇರೆ ಬೇರೆ ರೀತಿಯ ರೆಸ್ಟೋರೆಂಟ್ಗಳು, ಬೇರೆ ಬೇರೆ ರೀತಿಯ ಸುಖ ಅಪೇಕ್ಷೆ ಪಡುವಂಥ ಸ್ಥಾನಗಳು, ಶೃಂಗಾರ ವಿಲಾಸದ ಸ್ಥಾನಗಳು. ಅಲ್ಲದೆ ಈಗಿನ ಒಂದು ಕಾಲಮಾನಕ್ಕೆ ಹೇಳಬೇಕಂದ್ರೆ ಬ್ಯೂಟಿ ಪಾರ್ಲರು, ಬ್ಯೂಟಿಷಿಯನ್ ಅಂತೆಲ್ಲ ಹೇಳ್ತೀವಲ್ಲ, ಅಂಥದ್ದೆಲ್ಲ ಅಥವಾ ವಸ್ತ್ರ ಡಿಸೈನ್ ಮಾಡುವಂಥದ್ದು, ಬೂಟಿಕ್ಗಳು. ಹಾಗಾಗಿ ಬೇರೆ ಬೇರೆ ರೀತಿಯ ಶೃಂಗಾರ, ರೂಪ, ಲಾವಣ್ಯ, ಕಲೆಗಳಿಗೆ ಸಹ ಶುಕ್ರನು ಅಧಿಪತಿ ಆಗಿದ್ದಾನೆ. ಇವೆಲ್ಲವೂ ಚೆನ್ನಾಗಿರಬೇಕಾದ್ರೆ ಆ ಶುಕ್ರನ ಅನುಗ್ರಹ, ಶುಕ್ರನ ಕಪೆ ಬೇಕಾಗುತ್ತೆ. ಶುಕ್ರನು ಯಾರ ಒಂದು ಜಾತಕದಲ್ಲಿ, ಯಾರ ಒಂದು ಕುಂಡಲಿ ಉತ್ತಮ ಸ್ಥಾನದಲ್ಲಿರ್ತಾನೋ ಅವರಿಗೆ ಈ ಹೇಳಿದಂಥ ಕ್ಷೇತ್ರಗಳೆಲ್ಲ ಒಂದು ಪರಿಣತಿ ಸಿಗುತ್ತೆ, ಸಕ್ಸಸ್ ಸಿಗುತ್ತೆ, ಅಥವಾ ಹಣದ ಸೌಕರ್ಯ ಆಗುತ್ತೆ, ಅಥವಾ ಆ ಮೂಲಕ ಆ ಒಂದು ವೃತ್ತಿಯನ್ನು ಕೈಗೊಂಡು ಅವರಿಗೆ ಧನವಾಗುವಂಥದ್ದು. ಇವೆಲ್ಲವೂ ಅವರವರ ಒಂದು ಜನ್ಮ ಕುಂಡಲಲ್ಲಿ ಅಥವಾ ಜನ್ಮ ಲಗ್ನದಿಂದ ಶುಕ್ರನ ಇರುವಂಥ ಸ್ಥಾನ ಇವೆಲ್ಲದರ ಮೇಲೆ ನಿರ್ಧರಿಸಲ್ಪಡುತ್ತದೆ. ನಾವು ಯಾವಾಗಲೂ ಎಲ್ಲರ ಬಾಯಲ್ಲೂ ಒಂದು ಬರ್ತಾ ಇರ್ತೇವೆ, ಶುಕ್ರ ದಶೆ, ಶುಕ್ರ ದಶೆ ಅಂತ ಹೇಳೋಕ್ಕೆ. ಶುಕ್ರ ದಶೆ ಅನ್ನೋದೇ ಬೇರೆ, ಅದು ವೈಯಕ್ತಿಕವಾಗಿ ಬರುವಂಥದ್ದು, ಅದು ಒಬ್ಬೊಬ್ಬರ ರಾಶಿ ಪ್ರಕಾರ ಏನು ಬರಬೇಕಲ್ಲ, ಹುಟ್ಟಿದ ಸಮಯಕ್ಕನ್ನು ಬರಬಹುದು. ಆದರೆ ಕೆಲವೊಮ್ಮೆ ಮಧ್ಯ ಮಧ್ಯೆ ಈ ಶುಕ್ರನ ಅನುಗ್ರಹ ಆಗುತ್ತೆ, ಅದನ್ನೇ ಒಂದು ಆಡು ಭಾಷೆಯಲ್ಲಿ ಶುಕ್ರದಶೆ ಅಂತ ಹೇಳ್ತಾರೆ. ಶುಕ್ರದಶೆ ಅನ್ನೋದು ನಿಜವಾಗಿ 20 ವರ್ಷ ಇರುತ್ತೆ ಅದು. ಆ ಶುಕ್ರದಶೆ 20 ವರ್ಷ ಅನ್ನೋದು ಅದು ಕೇತು ದಶೆ ಬಳಿಕ ಬರುವಂಥದ್ದು. ಯಾರ ಜಾತಕದಲ್ಲಿ ಬುಧ ದಶೆ, ಕೇತು ದಶೆ ಕಳೆದ ಬಳಿಕ ಶುಕ್ರದಶೆ ಬರುವಂಥದ್ದು. ಹಾಗಾಗಿ ಭರಣಿ ನಕ್ಷತ್ರ, ಆಮೇಲೆ ಹುಬ್ಬ ನಕ್ಷತ್ರ, ಆಮೇಲೆ ಪೂರ್ವಾಷ್ಟ ಇವೆಲ್ಲ ನಕ್ಷತ್ರ ಬಂದಾಗ ಅಲ್ಲಿ ಶುಕ್ರನ ದಶೆ ಬರುತ್ತೆ. ಯಾರ್ಯಾರು ಹುಟ್ಟಿದಾಗ ಆ ನಕ್ಷತ್ರದಲ್ಲಿ ಹುಟ್ಟಿದಾಗ, ಆ ನಕ್ಷತ್ರದಲ್ಲಿ ಹುಟ್ಟಿದಾಗ ಹುಟ್ಟಿದಾಗಲೇ ಶುಕ್ರ ದಶೆ ಬರುತ್ತಿರುತ್ತೆ. ಇನ್ನಿತರ ನಕ್ಷತ್ರಗಳಿಗೆ ಅವರವರ ಬೇರೆ ದಶೆಗಳು ಮುಗಿದ ಬಳಿಕ ಬರುವಂಥದ್ದು. ಹಾಗಾಗಿ ಶುಕ್ರ ದಶೆ ಅನ್ನೋದೇ ಬೇರೆ, ಆದರೆ ಈ ಶುಕ್ರನ ಅನುಗ್ರಹ ಆಗೋದು ಅದು ಬೇರೆಯೇ. ಅದು ಅನುಗ್ರಹ ಆವಾಗವಾಗ ಆಗ್ತಾಯಿರುತ್ತೆ ಬೇರೆ ಬೇರೆ ರಾಶಿಗಳಿಗೆ. ಕೆಲವೊಂದು ರಾಶಿಗೆ 1 ತಿಂಗಳ ಕಾಲ, 25 ದಿನಗಳ ಕಾಲ, ಅಥವಾ ಕೆಲವೊಬ್ಬರಿಗೆ 2-3 ತಿಂಗಳಿಗೊಮ್ಮೆ ಬರುವಂಥದ್ದು, ಅದೆಲ್ಲ ಇರುತ್ತೆ. ಆ ವಿಚಾರವನ್ನೇ ಈಗ ನಾವು ನೋಡಿಕೊಳ್ಳುವಂಥದ್ದು. ಇದು ತಾತ್ಕಾಲಿಕವಾಗಿ ಬರುವಂಥ ಶುಕ್ರ ಅನುಗ್ರಹದ ಒಂದು ದಶೆ ಥರನೇ. ಶುಕ್ರನ
ಅನುಗ್ರಹ ಈಗ ಯಾರ್ಯಾರಿಗೆ ಆಗತ್ತೆ ಅನ್ನೋದು. ಈ ಶುಕ್ರನು ಈಗ ವೃಷಭ ರಾಶಿಗೆ ಬರ್ತಾ ಇದ್ದು ಸ್ವಲ್ಪ ವಿಶೇಷ ಅಂದರೆ ಶುಕ್ರನಿಗೆ ಎರಡು ರಾಶಿಗಳು ಆತನ ಸ್ವಕ್ಷೇತ್ರಗಳು, ಒಂದು ವೃಷಭ ರಾಶಿ ಮತ್ತು ತುಲಾರಾಶಿ. ವೃಷಭ ಮತ್ತು ತುಲಾ ಎರಡುಗಳಿಗೆ ಅಧಿಪತಿ ಶುಕ್ರಗ್ರಹ ಆಗಿದ್ದಾನೆ. ಈಗ ಆತನು ತನ್ನ ಸ್ವರಾಶಿಗೆ ತನ್ನ ಸ್ವಕ್ಷೇತ್ರಕ್ಕೆ ಬರುವಂಥದ್ದು. ಆಗ ಆತನಿಗೆ ಹೆಚ್ಚು ಶಕ್ತಿ ಇರುತ್ತೆ, ಆತನಿಂದಾಗಿ ಹೆಚ್ಚು ಒಳ್ಳೆಯ ಪರಿಣಾಮಗಳಾಗುತ್ತೆ, ಆತನಿಂದಾಗಿ ಜಗತ್ತಿನಲ್ಲಿ ಬೇರೆ ಬೇರೆ ರೀತಿಯ ಒಂದು ಹಣದ ಸೌಕರ್ಯ ಆಗುವಂಥದ್ದು, ಬೇರೆ ಬೇರೆ ರೀತಿಯ ಮನೋರಂಜನಾ ಕ್ಷೇತ್ರಗಳು ಅಭಿವೃದ್ಧಿ ಆಗುವಂಥದ್ದು, ಜನರಲ್ಲಿ ಶೃಂಗಾರ ಲಾವಣ್ಯ ರೂಪ ಇತ್ಯಾದಿಗಳೆಲ್ಲ ಬೇರೆ ಆಸಕ್ತಿ ಮೂಡುವಂಥದ್ದು. ಅಲ್ಲದೆ ಬೇರೆ ಬೇರೆ ರೀತಿಯ ಸಮಾರಂಭಗಳು, ಸಮಾರಂಭಗಳಂದರೆ ಈ ಜನರು ಸಂತೋಷ ಪಡುವಂಥ ಕೂಟಗಳು, ಸಮಾರಂಭಗಳು ಅಲ್ಲಲ್ಲಿ ನಡೆಯುವಂಥದ್ದು. ಹಾಗಾಗಿ ಜನರು ಬೇರೆ ಬೇರೆ ರೀತಿಯ ಪ್ರವಾಸ ತಾಣಗಳ ಸಂದರ್ಶನ ಮಾಡುವಂಥದ್ದು, ಕಲೆಗಳ ಒಂದು ಬೇರೆ ಬೇರೆ ರೀತಿಯ ಅವಲೋಕನ ಆಗುವಂಥದ್ದು, ಬೇರೆ ಬೇರೆ ರೀತಿಯ ಮನೋರಂಜನಾ ಕಲಾ ಪ್ರಾಕಾರಗಳು ಈಗ ಉನ್ನತಿಗೆ ಬರುವಂಥದ್ದು, ಕಲಾವಿದರಿಗೆ ಈ ಒಂದು ಮನೋರಂಜನಾ ಕ್ಷೇತ್ರದಲ್ಲಿ ಇವರಿಗೆ ಉನ್ನತಿಯಾಗುವಂಥದ್ದು, ಹೀಗೆ ಬಹಳಷ್ಟು ಒಳ್ಳೆಯದಾಗುತ್ತೆ. ಅಲ್ಲದೆ ಬೇರೆ ಬೇರೆ ರೀತಿಯ ವ್ಯಾಪಾರ ಉದ್ಯೋಗಗಳು ಹಣಕಾಸಿಗೆ ಸಂಬಂಧಪಟ್ಟದೆಲ್ಲ ಸ್ವಲ್ಪ ಈಗ ಚೇತರಿಕೆ ಆಗುವಂಥದ್ದು ಯಾವಾಗ ಶುಕ್ರನು ತನ್ನ ಸ್ವರಾಶಿ ಸ್ವಕ್ಷೇತ್ರಕ್ಕೆ ಬರ್ತಾನೋ ವೃಷಭ ರಾಶಿಗೆ. ಇದೇ ಈಗ ಏಪ್ರಿಲ್ 6ರಂದು ಆತನು ಮಧ್ಯಾಹ್ನ ಸುಮಾರು ಎರಡು ಗಂಟೆ ಹೊತ್ತಿಗೆ ಆತನೊಂದು ಪ್ರವೇಶ ಆಗುತ್ತೆ. ಇನ್ನು ಕೆಲವೊಂದು ಪಂಚಾಂಗ ಅನುಸಾರ ಬೆಳಿಗ್ಗೆ 11 ಗಂಟೆ ಎಂದು ನಿಬಂಧಿಸಿದ್ದಾರೆ. ಹಾಗೆ ಒಟ್ಟಿನಲ್ಲಿ 6ನೇ ತಾರೀಕಿನಿಂದ ಅಲ್ಲಿ ಶುಕ್ರನು ವೃಷಭ ರಾಶಿಯಲ್ಲಿ, ಮುಂದೆ ಮೇ 2ರವರೆಗೆ ಏಪ್ರಿಲ್ 6ರಿಂದ ಮೇ 2ರವರೆಗೆ ಶುಕ್ರನು ವೃಷಭ ರಾಶಿಯಲ್ಲಿ ಇರುವಂಥ ಕಾಲ ಬಹಳಷ್ಟು ರಾಶಿಗಳಿಗೆ ಒಳ್ಳೆಯದಾಗುತ್ತೆ. ಬಹಳಷ್ಟು ಈ ಜಾಗತಿಕವಾಗಿ ಸ್ವಲ್ಪ ಕೆಲವು ಚೇತರಿಕೆ ಆಗುವಂಥದ್ದು, ಜಾಗತಿಕವಾಗಿ ಸ್ವಲ್ಪ ಜನರಿಗೆ ಉಲ್ಲಾಸ ಹುಮ್ಮಸ್ಸುಗಳು ಬರುವಂಥದ್ದು. ಅಲ್ಲದೆ ಒಂದು ಹಣಕಾಸಿನ ಹರಿವು ಸಹ ಬಹಳಷ್ಟು ರಾಶಿಗಳಿಗೆ ಉತ್ತಮ ಆಗುವಂಥದ್ದು. ಈಗ ನೋಡೋಣ ಈ ಶುಕ್ರನ ರಾಶಿಗಳ ಮೇಲಿನ ಒಂದೊಂದಾಗಿ ಫಲ. ಮೊದಲಿಗೆ ಮೇಷರಾಶಿಗೆ ಈ ಶುಕ್ರ ಅನುಗ್ರಹದಿಂದ ಬಹಳ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಯಾವಾಗ ಈ ಏಪ್ರಿಲ್ 6ರಿಂದ ಮೇ 2ರವರೆಗಿನ ಅವಧಿ ನಿಮಗೆ ಪೂರ್ಣ ಲಾಭದಾಯಕವಾಗಿದೆ. ಧನಸ್ಥಾನದಲ್ಲಿ ಶುಕ್ರನು ಬರ್ತಾನೆ ನಿಮಗೆ, ನಿಮ್ಮ ರಾಶಿಯಿಂದ 2ನೇ ಮನೆಯಾಗಿ ಧನಸ್ಥಾನದಲ್ಲಿ ಶುಕ್ರನು ಯಾವಾಗಲೂ ಒಳ್ಳೆಯದನ್ನು ಕೊಡ್ತಾನೆ. ಆತನು ಧನಕ್ಕೆ ಎಲ್ಲ ಅಧಿಪತಿಯಾಗಿರೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಆಕಸ್ಮಿಕ ಹಣ ಲಾಭ ಬರುವಂಥದ್ದು, ಬೇರೆ ಬೇರೆ ರೀತಿಯ ವ್ಯಾಪಾರ ಉದ್ಯೋಗಗಳು ಯಾವುದೇ ಇರಲಿ, ಅದು ಹಾರ್ಡ್ವೇರು ಸಾಫ್ಟ್ವೇರು ಇರ್ಬೋದು ಅಥವಾ ಕಂಪ್ಯೂಟರ್ಗೆ ಸಂಬಂಧಪಟ್ಟದ್ದು, ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಿಕಲ್ ಇರ್ಬೋದು ಅಥವಾ ಈ ಕೃಷಿ ಚಟುವಟಿಕೆ ಮಾಡೋರು, ರೈತಾಪಿ ವರ್ಗದವರು ಅಥವಾ ಬೇರೆ ಬೇರೆ ರೀತಿಯ ದಿನಸಿ ವ್ಯಾಪಾರ, ಹಣ್ಣಿನ ವ್ಯಾಪಾರ, ಆಹಾರ ಉದ್ಯಮಗಳ ವ್ಯಾಪಾರ ಮಾಡೋರು, ಇನ್ನು ಶೃಂಗಾರ ಸಾಮಗ್ರಿ, ಬ್ಯೂಟಿ ಪಾರ್ಲರ್, ಬ್ಯೂಟಿಷಿಯನು ಅಥವಾ ಇನ್ನಿತರ ಯಾವುದೇ ಈ ವಸ್ತ್ರ ಆಭರಣಗಳ ಸಂಬಂಧಪಟ್ಟ ವ್ಯಾಪಾರ ಮಾಡೋರಿಗೆ, ಈ ವೃಷಭರಾಶಿಯವರು ಯಾರಿದ್ದಾರೆ ಅವರಿಗೆ ಈ ಏಪ್ರಿಲ್ 6ರಿಂದ ಮೇ 2ರವರೆಗೆ ಅತ್ಯುನ್ನತ ಭಾಗದಾಗತ್ತೆ. ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಹಣಕಾಸು ಕೈಗೆ ಸೇರುವಂಥದ್ದು, ಸಾಲಗಳು ತೀರಿಸುವಂಥ ಅವಕಾಶಗಳು ಬರುವಂಥದ್ದು, ಬ್ಯಾಂಕಿನಿಂದ ನಿಮಗೆ ಏನಾದರೂ ಹೊಸ ರೀತಿಯ ಸೌಲಭ್ಯಗಳು ಸಿಗ್ಬೋದು, ಸರ್ಕಾರದ ಯಾವುದೇ ಯೋಜನೆಗಳನ್ನು ನಿಮಗೆ ಅದರ ಲಾಭಗಳು ಸಿಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಉತ್ತಮ ಕಾಲವನ್ನು ಕೊಡುವಂಥದ್ದು, ಕೆಲವರಿಗೆ ಈ ಪ್ರಯಾಣ ಪ್ರವಾಸವಾಗುವಂಥ ಯೋಗ, ಕೆಲವರಿಗೆ ಉತ್ತಮ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಯೋಗ, ವಿದ್ಯಾರ್ಥಿಗಳಿಗೆ ಅವರ ಒಂದು ಅಭ್ಯಾಸದಲ್ಲಿ ಪ್ರಗತಿ ಜೊತೆಗೆ ವಿದ್ಯಾರ್ಥಿಗಳಿಗೆ ಕೆಲವು ಉತ್ತಮವಾದ ಮನೋರಂಜನಾ ಸ್ಪರ್ಧೆ ಅಥವಾ ಇನ್ನಿತರ ಸ್ಪರ್ಧೆಗಳಲ್ಲಿ ಅವರಿಗೆ ಬಹುಮಾನಗಳು ಸಿಗುವಂಥ ಯೋಗ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇವರಿಗೆ ಬರುತ್ತೆ. ಹಾಗಾಗಿ ಮೇಷರಾಶಿಯ ಎಲ್ಲ ವಯೋಮಾನದವರಿಗೆ, ಗೃಹಿಣಿಯರಿರ್ಬೋದು, ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಯುವಕರು ಇರ್ಬೋದು, ಎಲ್ಲ ಮೇಷರಾಶಿಯವರಿಗೆ ಈ ಶುಕ್ರಾನುಗ್ರಹ ಕಾಲದಿಂದ ಅತ್ಯುತ್ತಮ ಭಾಗ್ಯದ ಆಗತ್ತೆ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ, ಮನಸ್ಸಿನ ಇಷ್ಟಾರ್ಥಗಳು ಪೂರ್ತಿಯಾಗತ್ತೆ. ಇದನ್ನೆಲ್ಲ ಮೇಷರಾಶಿಯವರು ಸದುಪಯೋಗ ಮಾಡಿಕೊಳ್ಳಿ. ಇನ್ನು ವೃಷಭ ರಾಶಿಗೆ ನೋಡಬೇಕಾದ್ರೆ ಈ ಶುಕ್ರನಿಂದಾಗಿ ಹಣಕಾಸಿನ ಲಾಭ ಆಗುತ್ತೆ. ನಿಮ್ಮ ರಾಶಾಧಿಪತಿ ಆತನೇ ನಿಮ್ಮ ರಾಶಿಗೆ ಬರ್ತದೆ. ಹಾಗಾಗಿ ಸ್ವರಾಶಿಯಲ್ಲಿ ಒಳ್ಳೆಯದು ಕೊಡುವಂತಹ ಒಂದು ಗ್ರಹ ಶುಕ್ರ ಗ್ರಹ ಆಗಿರುತ್ತೆ. ಕೆಲವೊಂದು ಗ್ರಹಗಳು ಕೊಡೋದಿಲ್ಲ, ಉದಾಹರಣೆಗೆ ಗುರು ಸ್ವರಾಶಿಗೆ ಬಂದರೆ ಗುರು ಒಳ್ಳೆಯದು ಕೊಡೋದಿಲ್ಲ, ಗುರು ಮೇಷಕ್ಕೆ ಬರ್ತಾನೆ, ಮೇಷದವರಿಗೆ ಗುರುವಿಂದ ಅಷ್ಟು ಉಪಯೋಗ ಆಗೋದಿಲ್ಲ. ಇನ್ನು ಶನಿ ಸ್ವರಾಶಿಗೆ ಬಂದರೆ ಅಷ್ಟು ಉಪಯೋಗ ಆಗೋದಿಲ್ಲ, ಆದರೆ ಶುಕ್ರನು ಮಾತ್ರ ಆ ರೀತಿ ತಾರತಮ್ಯ ಮಾಡೋದಿಲ್ಲ. ಶುಕ್ರನು ಆ ಸ್ವಕ್ಷೇತ್ರಕ್ಕೆ ಬಂದಾಗ ಅದರಿಂದ ನಿಮಗೆ ಲಾಭ ಆದಾಗಳಾಗುತ್ತೆ. ಹಣಕಾಸಿನ ಆಕಸ್ಮಿಕ ಲಾಭ ಆಗುವಂಥದ್ದು, ವ್ಯಾಪಾರದಲ್ಲಿ ಪ್ರಗತಿ ಆಗುವಂಥದ್ದು, ಯಾರಾದರೂ ನೌಕರರು ಅದು ಎಂಪ್ಲಾಯಿಗಳಿದ್ರೆ ನಿಮಗೆ ಎಂಪ್ಲಾಯ್ಮೆಂಟಲ್ಲಿ ಏನಾದರೂ ಆಪರ್ಚುನಿಟಿಗಳು ಸಿಗ್ಬೋದು, ಇನ್ಕ್ರಿಮೆಂಟ್ ಸಿಗ್ಬೋದು, ಬಡ್ತಿಗಳು ಸಿಗ್ಬೋದು, ಪ್ರಮೋಷನ್ ಆಗ್ಬೋದು, ಇನ್ನು ಕೆಲವರಿಗೆ ಬಾಕಿ ಬರಬೇಕಾದ ಬೋನಸ್ ಅಥವಾ ಇನ್ನಿತರ ಏರಿಯರ್ಸ್ ಇತ್ಯಾದಿಗೆಲ್ಲ ಬರುವಂಥದ್ದಾಗುತ್ತೆ. ಸರ್ಕಾರಿ ನೌಕರಿಗೆ ಒಳ್ಳೆದಿದೆ, ಖಾಸಗಿ ನೌಕರಿಗೆ ಸಹ ಉತ್ತಮವಾದ ಪರಿಣಾಮಗಳಿದೆ. ಇನ್ನು ಈ ವೃಷಭ ರಾಶಿಯವರು ವ್ಯಾಪಾರ ಉದ್ಯಮ ನಡೆಸುವಂಥವರಿಗೆ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಬಟ್ಟೆ ವ್ಯಾಪಾರ ಅಥವಾ ವಸ್ತ್ರದ ವ್ಯಾಪಾರ, ಈ ಜ್ಯುವೆಲ್ಲರಿಗಳು, ಲೋಹಗಳು, ಮೆಟಲ್ಗಳು, ಅಥವಾ ಈ ಟೂರು ಟ್ರಾವೆಲ್ ನಡೆಸುವಂಥವರು, ಟೂರ್ ಆಪರೇಟರ್ಗಳು, ಕೇಟರಿಂಗ್ ಮಾಡೋರು, ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡೋರು, ಮನೋರಂಜನಾ ಕ್ಷೇತ್ರದ ಈ ಟಿ ವಿ ಮಾಧ್ಯಮ, ಸಿನಿಮಾ ಮಾಧ್ಯಮದಲ್ಲಿ ಕೆಲಸ ಮಾಡೋರು ಅಥವಾ ಅದರ ಒಂದು ಓನರ್ಗಳು ಯಾರಿಗಿರ್ಬೋದು, ನೌಕರರಿಗೊಳ್ಳಿದ್ದೆ ಅದರ ಧನಿಕರಿಗೂ ಇಬ್ಬರಿಗೂ ಈ ವೃಷಭ ರಾಶಿಯವರು ಯಾರಿದ್ದರೆ ಅವರಿಗೆ ಈ ಶುಕ್ರನ ಕಾಲದಲ್ಲಿ ಅಂದರೆ ಏಪ್ರಿಲ್ 6ರಿಂದ ಮೇ 2ರವರೆಗೆ ಅತ್ಯುನ್ನತವಾದ ನಿಮಗೆ ಲಾಭ ಆದಾಯಗಳು ಹೆಚ್ಚಾಗುತ್ತವೆ, ಉದ್ಯಮದಲ್ಲಿ ಪ್ರಗತಿ ಆಗುತ್ತೆ, ಮುಂದಿನ ಭವಿಷ್ಯಕ್ಕೆ ಬಂಡವಾಳದ ಯೋಜನೆಗಳು ಸಿಗುತ್ತವೆ, ಪಾರ್ಟ್ನರ್ಗಳು ಕೆಲವರಿಗೆ ಹಣಕಾಸು ಪಾರ್ಟ್ನರ್ಗಳು ಸಿಗುವಂಥದ್ದು, ಇನ್ನು ಕೆಲವರಿಗೆ
ವಿದೇಶಕ್ಕೆ ವಿದೇಶದ ಮೂಲದಿಂದ ಏನಾದರೂ ಹಣಕಾಸು ಲಾಭ ಆಗ್ಬೋದು, ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶದಲ್ಲಿ ಉದ್ಯೋಗದ ಅವಕಾಶ ಈ ಶುಕ್ರ ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮ್ಮ ರಾಶಿಯಾಧಿಪತಿ ಶುಕ್ರನೇ ಈಗ ನಿಮಗೆ ರಾಶಿಗೆ ಬರ್ತಿದ್ದಂಗೆ ಹೆಚ್ಚು ಉತ್ತಮ ಫಲ ಕೊಡ್ತೇನೆ. ಆದರೆ ಒಂದು ಎಚ್ಚರಿಕೆ ಬೇಕು ಈ ವೃಷಭ ರಾಶಿಯವರಿಗೆ, ಯಾಕಂದರೆ ಶುಕ್ರನು ಹಣ ಕೊಟ್ಟಷ್ಟೇ ಅದರ ಜೊತೆಗೆ ಸ್ವಲ್ಪ ಈ ದುಂದುವೆಚ್ಚ ಮಾಡುವಂಥ ಬುದ್ಧಿ ಕೊಡ್ತಾನೆ, ದುಶ್ಚಟಗಳ ಬುದ್ಧಿ ಕೊಡ್ತಾನೆ, ಜೊತೆಗೆ ದುರ್ವ್ಯಸನಗಳ ಬುದ್ಧಿಗಳು ಕೊಡ್ತಾನೆ. ಅಂದರೆ ಹಣವನ್ನು ಒಳ್ಳೆಯದಕ್ಕೆ ಉಪಯೋಗಿಸುವಂಥದ್ದು ಕೆಟ್ಟದಕ್ಕೆ ಉಪಯೋಗಿಸುವಂಥದ್ದು, ಅತಿಯಾದ ದುಶ್ಚಟ, ಅತಿಯಾದ ಮದ್ಯಪಾನ, ಧೂಮಪಾನ ಅಥವಾ ಇನ್ನಿತರ ದುಶ್ಚಟಗಳಿಗೆ ಹೋಗುವಂಥದ್ದಾಗಲಿ, ಅದು ಬೇರೆ ಬೇರೆ ರೀತಿಯ ದುರ್ವ್ಯಸನಗಳಿಗೆ ಹಣವನ್ನು ಪೋಲು ಮಾಡುವಂಥ ಇಂಥ ಬುದ್ಧಿ ಸಹ ಬರುತ್ತೆ. ಹಾಗಾಗಿ ಬಂದ ಹಣವನ್ನು ಪೋಲು ಮಾಡದೇ ಇರುವಂತಹ ಎಚ್ಚರಿಕೆಯನ್ನು ವೃಷಭ ರಾಶಿಯವರು ಇಟ್ಕೊಳ್ಬೇಕಾಗುತ್ತೆ. ಅದು ವಿಶೇಷವಾಗಿ ಯುವಕರು ವಿದ್ಯಾರ್ಥಿಗಳು ವೃಷಭ ರಾಶಿಯವರು ಈ ಕಾಲದಲ್ಲಿ ಅಂಥ ದುಶ್ಚಟಗಳಿಗೆ ದುರ್ವ್ಯಸನಗಳಿಗೆ ಸಿಲುಕದಂತೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕು. ಇನ್ನುಳಿದಂತೆ ಈ ಶುಕ್ರ ನಿಮಗೆ ರಾಶಿಗೆ ಬರ್ತಿದ್ದು ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು ವೃಷಭ ರಾಶಿಯವರು. ಮುಂದೆ ನೋಡೋಣ ಮಿಥುನ ರಾಶಿ. ಮಿಥುನ ರಾಶಿಗೆ ಶುಕ್ರ ಅನುಗ್ರಹ ಉತ್ತಮನಿದೆ. ಈಗ ನಿಮಗೆ ದ್ವಾದಶ ಪರಿಣಾಮ ಆದರೂ 12ನೇ ರಾಶಿ ಆಗುತ್ತೆ. ಆದರೆ 12ನೇ ರಾಶಿಯಲ್ಲಿ ಸಹ ಶುಕ್ರ ನಿಮಗೆ ಹೆಚ್ಚಿನ ಕೆಟ್ಟದ್ದು ಕೊಡೋದಿಲ್ಲ. ಇದೊಂದು ಶುಕ್ರನ ವಿಶೇಷತೆ, ಆತನ ಜನ್ಮಕ್ಕೆ ಬಂದರೂ ಒಳ್ಳೆಯದೇ ಕೊಡ್ತಾನೆ. ಇನ್ನು ವ್ಯಯದಲ್ಲಿ ಅಂದರೆ 12ನೇ ಮನೆಯಲ್ಲಿದ್ದಾಗಲೂ ಆತನ ಕೆಟ್ಟದ್ದೇನು ಮಾಡೋದಿಲ್ಲ. ಆತನು ನಮಗೆ ಹೆಚ್ಚಿನ ಒಂದು ಬೇರೆ ಬೇರೆ ರೀತಿಯ ಸಂಭ್ರಮವನ್ನು ಕೊಡುವಂಥದ್ದು, ಮನಸ್ಸಲ್ಲಿ ಉಲ್ಲಾಸದ ಸಮಾರಂಭಗಳ ಮನೆಯಲ್ಲಿ ಇಡ್ಬೋದು, ವಸ್ತ್ರಾಭರಣ ಕೊಳ್ಳುವಂಥ ಯೋಗ, ಹಣಕಾಸಿನ ಲಾಭ ಆಗುವಂಥ ಯೋಗ. ತುಂಬಾ ಹಣಕಾಸು ಲಾಭ ಆಗದಿದ್ದರೂ ಇರುವಂಥ ಹಣದಲ್ಲಿ ನಮಗೆ ನಷ್ಟ ಏನು ಮಾಡೋದಿಲ್ಲ. ಈ 12ನೇ ಮನೆಯಲ್ಲಿ ಬೇರೆ ಗ್ರಹಗಳು ನಷ್ಟ ಮಾಡ್ತವೆ, ಬೇರೆ ಗ್ರಹಗಳು ಬಂದಾಗ ನಷ್ಟ ಭಾವದಲ್ಲಿ ಅಂದರೆ ಹಣಕಾಸು ನಷ್ಟ ಆಗುತ್ತೆ. ಇಲ್ಲಿ ಶುಕ್ರನಿಂದ ಅಷ್ಟೇನು ನಷ್ಟಗಳು ಏನಾಗೋದಿಲ್ಲ, ಹಣಕಾಸು ಉತ್ತಮವಾಗುವಂಥದ್ದು, ಎಲ್ಲ ರೀತಿಯ ವಸ್ತ್ರ ಆಭರಣಗಳು ಉಳುವಂಥ ಬದಲಿಗೆ ಗುಡ್ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಅಥವಾ ಒಳ್ಳೆಯದಕ್ಕಾಗಿ ಖರ್ಚು ಮಾಡೋದು. ಶುಭ ಖರ್ಚುಗಳು ಬರ್ತವೆ, ಖರ್ಚುಗಳು ಬರುತ್ತವೆ ಬರಲ್ಲ ಅಂತಲ್ಲ, ಆದರೆ ಶುಭ ಖರ್ಚುಗಳು ಸಮಾರಂಭಗಳಿಗೆ, ಪೂಜೆಗಳಿಗೆ, ಪುನಸ್ಕಾರಗಳಿಗೆ ಅಥವಾ ಯಾತ್ರೆಗಳಿಗೆ, ಪ್ರವಾಸ ಇತ್ಯಾದಿಗಳು ಮಾಡಲಿಕ್ಕೆ, ಅಥವಾ ಒಳ್ಳೆಯ ಎಂದು ಏನಾದರೊಂದು ಸಂಭ್ರಮವನ್ನು ಆರೋಗ್ಯನ ಮಾಡಲಿಕ್ಕೆ ಹಣಕಾಸು ಖರ್ಚಾಗುತ್ತೆ. ಆದರೆ ಹಣಕಾಸು ಬರ್ತಾ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಸಹ ಈ ಒಂದು ಶುಕ್ರಾನುಗ್ರಹದಲ್ಲಿ ಅತ್ಯುತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಶುಕ್ರಾನುಗ್ರಹ ನಿಮಗೆ ಅತ್ಯುತ್ತಮವಾಗಿ ಇರುತ್ತೆ. ಇನ್ನು ಮುಂದೆ ಕಟಕ ರಾಶಿ, ಕರ್ಕಾಟಕ ರಾಶಿಗೆ ಈ ಶುಕ್ರಾನುಗ್ರಹದಿಂದ ಹೆಚ್ಚಿನ ಲಾಭ ಆಗಲಿದೆ. ಯಾಕಂದರೆ ನಿಮಗೆ ಲಾಭ ಸ್ಥಾನದಲ್ಲಿ ಬರ್ತಾನೆ, ಯಾಕಂದರೆ ಅದರ ವ್ಯಯದಲ್ಲೇ ಲಾಭ ಕೊಡುವಂಥ ಶುಕ್ರ ಲಾಭದಲ್ಲಿ ಬಂದಾಗ ಇನ್ನೂ ಲಾಭ ಮಾಡದಿರ್ತಾನೆ, ಖಂಡಿತ ನಿಮಗೆ ಹೆಚ್ಚಿನ ಲಾಭವನ್ನು ಕೊಡ್ತಾನೆ. ನಿಮ್ಮ ಒಂದು ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಪ್ರಗತಿ ಆಗುತ್ತೆ. ವಿಶೇಷವಾಗಿ ಸ್ವಂತ ಉದ್ಯಮ ಮಾಡೋರು, ಅದು ಹೈನುಗಾರಿಕೆ, ತೋಟಗಾರಿಕೆ, ಕೃಷಿಗಾರಿಕೆ ಅಥವಾ ಬೇರೆ ಬೇರೆ ರೀತಿಯ ಇಂಜಿನಿಯರಿಂಗ್ ಫೀಲ್ಡ್ಗಳಿರ್ಬೋದು, ಕನ್ಸ್ಟ್ರಕ್ಷನ್ ಫೀಲ್ಡ್ ಇರ್ಬೋದು, ರಿಯಲ್ ಎಸ್ಟೇಟ್ ಫೀಲ್ಡ್ ಇರ್ಬೋದು, ಅಥವಾ ಈ ಏನಾದರೂ ಡೈರಿ ಫಾರ್ಮಿಂಗ್ ಇರ್ಬೋದು, ಹಾಲಿನ ವ್ಯಾಪಾರ, ಜ್ಯೂಸಿನ ವ್ಯಾಪಾರ, ಹಣ್ಣು ವ್ಯಾಪಾರ ಇರ್ಬೋದು, ಔಷಧಿ ಮೆಡಿಸಿನ್ಗಳ ವ್ಯಾಪಾರ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಸರ್ವಿಸ್ಗಳನ್ನು ಪ್ರೊವೈಡ್ ಮಾಡುವಂಥವ್ರು, ಬೇರೆ ರೀತಿಯ ಕನ್ಸಲ್ಟೆಂಟ್ಗಳು ಅಥವಾ ಬೇರೆ ರೀತಿಯ ಸರ್ವಿಸ್ಗಳನ್ನು, ಸೇವೆಗಳನ್ನು ಮಾಡುವಂಥವ್ರು ಎಲ್ಲರಿಗೂ ಕಟಕ ರಾಶಿಯವರಿಗೆ ಈ ಒಂದು April 6 to May 2 ಶುಕ್ರಾನುಗ್ರಹ ಪೂರ್ಣವಾಗುತ್ತೆ. ನಿಮ್ಮ ಉದ್ಯಮದಲ್ಲಿ ಪ್ರಗತಿಯಾಗುತ್ತೆ, ಹೊಸ ಇನ್ವೆಸ್ಟ್ಮೆಂಟ್ಗಳು ಸಿಗ್ಬೋದು, ಹೊಸ ಪಾರ್ಟ್ನರ್ಗಳು ಸಿಗುವಂಥದ್ದು, ಅಥವಾ ದೂರದ ಪ್ರದೇಶಗಳಿಂದ ನಿಮಗೆ ಕೆಲವೊಬ್ಬರ ಒಂದು ಉತ್ತಮವಾದ ಸಂದೇಶಗಳ ಮೂಲಕ ಅದರಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಪ್ರಗತಿಯಾಗುವಂಥದ್ದು, ರಾಜಕೀಯ ವ್ಯಕ್ತಿಗಳ ಮೂಲಕ ಲಾಭ ಆಗುವಂಥದ್ದು, ಬಂಧು ಮಿತ್ರರಿಂದ ನಿಮಗೆ ಪ್ರಶಂಸೆಗಳು ಬರುವಂಥದ್ದು, ನಿಮ್ಮ ಒಂದು ಉದ್ಯಮಕ್ಕೆ ಏನಾದರೂ ಒಂದು ಸರ್ಕಾರದ ರೆಕಗ್ನೈಸೇಷನ್ ಅಥವಾ ಇನ್ನಿತರ ಒಂದು ಬಾಡಿಗಳಿಂದ ಏನಾದರೂ ಅದಕ್ಕೆ ಸರ್ಟಿಫಿಕೇಷನ್ ಇತ್ಯಾದಿಗಳೆಲ್ಲ ಬರುವಂಥದ್ದು, ತುಂಬ ಕಾಲದ ನಿರೀಕ್ಷೆ ಮಾಡಿದಂಥ ಪ್ರತಿಭೆಗಳು ಈಗ ಬರುತ್ತವೆ. ಇನ್ನು ಕೆಲವರಿಗೆ ವಿವಾಹ ಭಾಗ್ಯ, ಕಂಕಣ ಭಾಗ್ಯ ಶುಕ್ರಾನುಗ್ರಹದಿಂದ ಬರ್ಬೋದು, ಮದುವೆ ಫಿಕ್ಸ್ ಆಗ್ಬೋದು. ಇವೆಲ್ಲ ಕಟಕ ರಾಶಿಯವರಿಗೆ ಹೆಚ್ಚಿನ ಎಲ್ಲ ಈ ಒಂದು ಶುಕ್ರಾನುಗ್ರಹದ ಒಳ್ಳೆದಾಗುತ್ತೆ. ದಾಂಪತ್ಯ ಜೀವನ, ವಿಶೇಷವಾಗಿ ಈ ಕಾಲದಲ್ಲಿ ದಾಂಪತ್ಯ ಜೀವನ ತುಂಬ ಚೆನ್ನಾಗಾಗುತ್ತೆ. ಈ ದಂಪತಿಗಳ ಮಧ್ಯೆ ಎಷ್ಟು ದಿನ ಸ್ವಲ್ಪ ಭಿನ್ನಾಭಿಪ್ರಾಯ ಇದ್ದರೂ April 6 ಯಾವಾಗ ಶುಕ್ರನಲ್ಲಿ ವರ್ಷಕ್ಕೆ ಪ್ರವೇಶ, ನಿಮ್ಮ ಒಂದು ದಾಂಪತ್ಯ ಜೀವನ ಸಹ ಈಗ ಸುಧಾರಣೆ ಆಗುತ್ತೆ. ಮಕ್ಕಳಿಗೆ ಸಹ ಉತ್ತಮ ಇದೆ. ಯುವಕರು, ಯುವತಿಯರಿಗೂ, ಸ್ತ್ರೀಯರಿಗೂ, ಎಲ್ಲರಿಗೂ ಈ ಕರ್ಕಾಟಕ ರಾಶಿಯವರಿಗೆ ಶುಕ್ರನ ಪೂರ್ಣ ಅನುಗ್ರಹ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಮುಂದೆ ಸಿಂಹರಾಶಿ, ಸಿಂಹರಾಶಿಗೆ ಶುಕ್ರಾನುಗ್ರಹ ನೋಡಬೇಕಾದ್ರೆ ಸ್ವಲ್ಪ ಮೀಡಿಯಮ್ ಆಗಿದೆ, ಅಂದರೆ ಅಷ್ಟು ಎವರೇಜ್ ತುಂಬ ಒಳ್ಳೆಯದಿಲ್ಲ. ನಿಮ್ಮದೆಲ್ಲ ನಡೀತಾ ಹೋಗುತ್ತೆ ಅಷ್ಟೇ, ಎಲ್ಲ ತುಂಬ ಶುಕ್ರನಿಂದಾಗಿ ಎಕ್ಸ್ಟ್ರಾ ಲಾಭ ಏನಿಲ್ಲ. ಬೇರೆ ಗ್ರಹಗಳ ಲಾಭ ಖಂಡಿತ ಇರುತ್ತೆ, ನಿಮಗೆ ಸಿಗಬೇಕಾಗಿದ್ದ ಒಂದು ಚಂದ್ರನಿಂದ ಇರ್ಬೋದು, ಬುಧನಿಂದ ಇರ್ಬೋದು, ಇವೆಲ್ಲ ಸಿಗುವಂಥದ್ದು ಖಂಡಿತ ಸಿಗುತ್ತೆ. ಮಂಗಳ ನಿಮಗೆ ಪೂರಕವಾಗಿದ್ದೇನೆ, ಗುರುಬಲ ನಿಮಗೆ ಮುಂದೆ ಬರಲಿದೆ, ಅವೆಲ್ಲ ಎಲ್ಲೂ ಹೋಗೋದಿಲ್ಲ. ಆ ಬೇರೆ ಗ್ರಹಗಳ ಲಾಭ ಖಂಡಿತ ಇದೆ, ಆದರೆ ಶುಕ್ರನಿಂದ ಅಷ್ಟು ನಿಮಗೆ ಲಾಭಗಳು ಆಗೋದಿಲ್ಲ. ಕೆಲವೊಂದು ಸರಿ ನಷ್ಟನೇ ಆಗ್ಬೋದು, ಕೆಲವೊಮ್ಮೆ ಹಣಕಾಸು ಖರ್ಚು ಹೆಚ್ಚಾಗುವಂಥದ್ದು, ಬೇರೆಯವರಿಂದ ಮೋಸ ಆಗುವಂಥದ್ದು, ವಿರುದ್ಧ ಲಿಂಗದ್ರಿಂದ ವಿಶೇಷವಾಗಿ ಸ್ತ್ರೀಯರಿಗೆ, ಪುರುಷರಿಂದ ಪುರುಷರಿಗೆ, ಸ್ತ್ರೀಯಿಂದ ಸಿಂಹರಾಶಿಯವರಿಗೆ ಈ April 6 to May 2 ಸ್ವಲ್ಪ ಎಚ್ಚರವಾಗಿರಿ. ನಿಮ್ಮ ಕಲೀಗ್ಸ್ ಇರ್ಬೋದು, ನಿಮ್ಮ ರಿಲೇಟಿವ್ಗಳಿರ್ಬೋದು, ಅಥವಾ ಇನ್ನಿತರ ಆಗಂತರ ಅಥವಾ ಅಪರಿಚಿತ ಇರ್ಬೋದು, ಅವರ ಮೂಲಕ ಸ್ತ್ರೀಯರಿಗೆ, ಪುರುಷರಿಂದ ಪುರುಷರಿಗೆ, ಸ್ತ್ರೀಯರಿಂದ ಏನಾದರೂ ಕಷ್ಟ ನಷ್ಟಗಳು, ಹಣಕಾಸಿನ ತೊಂದರೆಗಳು ಅಥವಾ ಏನಾದರೂ ಮಾನಹಾನಿಕರ ಪ್ರಕರಣಗಳೆಲ್ಲೂ ಆಗುವಂಥ ಸಾಧ್ಯತೆ, ವಾದ ವಿವಾದ ಕಲಹ ಹೆಚ್ಚಾಗುತ್ತೆ. ನಿಮಗೆ ಇತರರೊಡನೆ ವಾದ ವಿವಾದ ಕಲಹ ಹೆಚ್ಚಾಗುತ್ತೆ, ವಿಶೇಷವಾಗಿ ಅದರಲ್ಲೂ ವಿರುದ್ಧ ಲಿಂಗದಲ್ಲಿ ತುಂಬ ಕಲಹಗಳಾಗ್ಬೋದು. ಮನೆ ಮಂದಿಯಾಗ ಹೆಂಗಸರ ಜೊತೆ ಇರ್ಬೋದು, ಅದು ಕೆಲಸದ ಜಾಗದಲ್ಲಿರುವಂಥ ಕಲೀಸ್ಗಳ ಹೆಂಗಸ ಸ್ತ್ರೀ ಮೂಲಕ ಪುರುಷರ ಮೂಲಕ ಇರ್ಬೋದು. ಹಾಗಾಗಿ ವಿರುದ್ಧ ಲಿಂಗದವರ ಜೊತೆಗೆ ಎಲ್ಲ ಭಾಗವೇದಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಹಣಕಾಸನ್ನು ಸ್ವಲ್ಪ ಅಳೆದು ತೂಗಿ ನೋಡಿಕೊಳ್ಳಿ. ಯಾವುದೇ ರಾಂಗ್ ಇನ್ವೆಸ್ಟ್ ಮಾಡಲಿಕ್ಕೆ ಅಥವಾ ಆತುರವಾಗಿ ಯಾವುದಾದ್ರು ಒಂದು ಪೇಮೆಂಟ್ ಮಾಡಲಿಕ್ಕೆಲ್ಲ ಹೋಗಬೇಡಿ. ಎಲ್ಲವನ್ನು ಸ್ವಲ್ಪ ಸೂಕ್ತವಾಗಿ ಪರಿಶೀಲಿಸಿ ಎಲ್ಲದರ ತಾಳ್ಮೆಯಿಂದ ಗಮನಿಸಿಕೊಂಡು ಮಾಡಬೇಕಾಗತ್ತೆ. ಇನ್ನು
ಸ್ವಲ್ಪ ನಿಮಗೆ ಈ ಕಾಲದಲ್ಲಿ ಚಿಂತೆ ಹೆಚ್ಚಾಗುತ್ತೆ, ಮನಸ್ಸಿಗೆ ತುಂಬ ಚಿಂತೆ ಹೆಚ್ಚಾಗೋದು. ದಶಮದ ಅಲ್ಲಿ ಶುಕ್ರನಾಗಿರೋದು, ನಿಮ್ಮ ರಾಶಿಗೆ ಹತ್ತನೇ ಮನೆ ಶುಕ್ರನಾಗಿರೋದ್ರಿಂದ ಅಲ್ಲಿ ಚಿಂತೆಗಳು ಹೆಚ್ಚಾಗುವಂಥದ್ದು, ನಾನಾ ರೀತಿಯ ಭಯಗಳು ಬರುವಂಥದ್ದು, ಜೊತೆಗೆ ಹೊಟ್ಟೆಯಲ್ಲಿ ಸ್ವಲ್ಪ ಅಸಿಡಿಟಿಯ ಪ್ರಾಬ್ಲಮ್ಮು, ಹೊಟ್ಟೆಯಲ್ಲಿ ಅಜೀರ್ಣದ ಪ್ರಾಬ್ಲಮ್ಮು, ಜೊತೆಗೆ ಈ ಕಾಲದಲ್ಲಿ ಹಸಿವು ಹೆಚ್ಚಾಗುವಂಥದ್ದು, ಚಿಂತೆ ಭಯ ದುಸ್ವಪ್ನಗಳು ಬರುವಂಥದ್ದು, ಪದೇ ಪದೇ ಮಾತಿನಲ್ಲಿ ಏನಾದರೂ ನಿಮಗೆ ಸಿಟ್ಟಿನಿಂದ ನೀವು ಇನ್ನೊಬ್ಬರ ಜೊತೆ ಕಲಹ ಆಗುವಂಥ ಒಂದು ಡ್ಯಾಶಿಂಗ್ ಮೂಡ್ ಅಂತೇಳಿದ್ರು, ಅಂಥ ಡ್ಯಾಶಿಂಗ್ ಮೂಡೆಲ್ಲ ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಈ ಸಿಂಹರಾಶಿಯವರು ನಿಯಂತ್ರಣ ಮಾಡಿಕೊಳ್ಬೇಕು. ಶುಕ್ರನ ಈ ವರ್ಷದ ಚಲನೆ ನಿಮಗೆ ಅಷ್ಟು ಪೂರಕವಾಗಿಲ್ಲ ಅಂದರೆ ಮೇ 2ನೇ ತಾರೀಕುವರೆಗೆ, ಏಪ್ರಿಲ್ 6ರಿಂದ ಮೇ 2ರವರೆಗೆ ಇವೆಲ್ಲವೂ ಸ್ವಲ್ಪ ತಾಳ್ಮೆಯನ್ನು ಗಮನಿಸ್ಕೋಬೇಕು. ಯಾವುದೇ ರೀತಿಯ ದುಡುಕಿನ ನಿರ್ಧಾರ ಬೇಡ, ಆತುರ ನಿರ್ಧಾರ ಬೇಡ, ಅಥವಾ ಮೂರನೇ ವ್ಯಕ್ತಿಗಳ ಒಂದು ಅಪರಿಚಿತರ ಮೂಲಕ ಏನಾದರೂ ಕರೆಗಳಿಗೆ ಇನ್ನೊಂದು ವಿಚಾರಗಳಿಗೆ ಸ್ಪಂದಿಸಿ ತುಂಬ ಹಣವನ್ನೆಲ್ಲ ಇನ್ವೆಸ್ಟ್ ಮಾಡುವುದೆಲ್ಲ ಬೇಡ. ತುಂಬ ಸಾಲ ಕೊಡೋದಾಗಲಿ ಕೊಳ್ಳೋದಾಗಲಿ ಈ ಕಾಲದಲ್ಲಿ ಅಷ್ಟು ಒಳ್ಳೆಯದಲ್ಲ. ಸಿಂಹರಾಶಿಯವರು ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು. ಕೊನೆಗೆ ಹೇಳಿದ ಪರಿಹಾರ ಬೇಕಾದ್ರೆ ಅದು ಪರಿಹಾರವನ್ನು ಗಮನಿಸಿಕೊಂಡು ಮಾಡಬೇಕಾಗತ್ತೆ. ಮುಂದೆ ನೋಡೋಣ ಕನ್ಯಾರಾಶಿ. ಕನ್ಯಾರಾಶಿಗೆ ಶುಕ್ರನ ಚಲನೆ ಭಾಗ್ಯಸ್ಥಾನ 9ನೇ ಮನೆ, ಭಾಗ್ಯಸ್ಥಾನದಲ್ಲಿ ಶುಕ್ರನು ಪೂರ್ಣವಾದ ಭಾಗ್ಯವನ್ನು ಕೊಡ್ತಾನೆ, ಯಶಸ್ಸನ್ನು ಕೊಡ್ತಾನೆ, ಕೀರ್ತಿಯನ್ನು ಕೊಡ್ತಾನೆ, ಲಾಭವನ್ನು ಕೊಡ್ತಾನೆ. ಸ್ತ್ರೀಯರಿಗೆ ಪುರುಷರಿಗೂ ಅವರವರೊಂದು ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ವಿವಾಹ ಅಪೇಕ್ಷಿತ ವಿವಾಹ ಯೋಗ ಸಿದ್ಧಿಯಾಗ ಬಂದದ್ದು, ಸಂತತಿಯ ಅಪೇಕ್ಷಿತ ಸಂತತಿಯ ಭಾಗ್ಯ ಒದಗು ಬಂದದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಅಥವಾ ತಾವು ನಡೆಸುವಂಥ ಯಾವುದಾದ್ರೂ ಪಠ್ಯೇತರ ಚಟುವಟಿಕೆ ಎಕ್ಸ್ಟ್ರಾ ಕ್ಯೂರಿಕಲ್ ಆ್ಯಕ್ಟಿವ್ ಅಂತ ಹೇಳಿದ್ರೆ ಡಾನ್ಸಿಂಗು, ಕರಾಟೆನೋ ಅಥವಾ ಸಿಂಗಿಂಗು ಅಥವಾ ಫೈನ್ ಆರ್ಟ್ಸೋ ಇತ್ಯಾದಿಗಳೆಲ್ಲ ವಿದ್ಯಾರ್ಥಿಗಳಿಗೆ ಅದರಲ್ಲಿ ಒಂದು ಆಸಕ್ತಿಯಿಂದ ಪ್ರವಾಗಿ ಪ್ರಶಸ್ತಿ ಸಿಗುವಂಥದ್ದು. ಇನ್ನಿತರ ಹೆಚ್ಚಿನ ಸ್ಪರ್ಧೆಗಳಿಗೆ ಆಯ್ಕೆಯಾಗುವಂಥದ್ದು. ಇನ್ನು ಸಿನಿಮಾ ಟಿ ವಿ ರಂಗ ಮಾಧ್ಯಮದ ರಂಗದಲ್ಲಿ ಮೀಡಿಯಾದಲ್ಲಿ ಕೆಲಸ ಮಾಡುವಂಥವರಿಗೆ ಕನ್ಯಾ ರಾಶಿಯವರಿಗೆ ಈ ಕಾಲದಲ್ಲಿ ಹೊಸ ಅವಕಾಶಗಳು ಬರ್ಬೋದು, ಅಥವಾ ಹಳೆಯ ಅವಕಾಶದಲ್ಲೇ ಹೆಚ್ಚಿನ ಒಂದು ಸಂಬಳ, ಹೆಚ್ಚಿನ ಒಂದು ನಿಮಗೆ ಹಣದ ಪ್ರಗತಿಯಾಗುವಂಥದ್ದು. ಇನ್ನು ಸಾಫ್ಟ್ವೇರ್ ಫೀಲ್ಡು ಅಥವಾ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಎಲೆಕ್ಟ್ರಾನಿಕ್ ಮೀಡಿಯಾ ಫೀಲ್ಡ್ಗಳು ಎಲ್ಲ ಫೀಲ್ಡಲ್ಲೂ ಸಹ ಈ ಕನ್ಯಾ ರಾಶಿಯವರು ಯಾರಿದ್ದಾರೆ ಅವರಿಗೆ ನಿಮ್ಗೆ ಫೀಲ್ಡಲ್ಲಿ ನಿಮಗೆ ಒಂದು ರೆಕಗ್ನೇಷನ್ ಸಿಗುತ್ತೆ, ಅತಿ ಹೆಚ್ಚಿನ ಬಡ್ತಿ ಸಿಗ್ಬೋದು, ಪ್ರಮೋಷನ್ಗಳಾಗುವಂಥದ್ದು, ಹಣಕಾಸು ಚೆನ್ನಾಗಿ ಬರುತ್ತೆ, ಇಷ್ಟಾರ್ಥಗಳು ಸಿದ್ಧಿಯಾಗುವುದು, ವಸ್ತ್ರ ಆಭರಣ ಕೊಳ್ಳುವಂಥ ಯೋಗ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಯೋಗ, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಕಾಲ ಕಳೆಯುವಂಥ ಯೋಗ, ಉತ್ತಮವಾದ ಆಹಾರಗಳನ್ನು ಸವಿಯುವಂಥ ಯೋಗ, ಖಂಡಿತ ಕನ್ಯಾರಾಶಿಯವರಿಗೆ ಶುಕ್ರನ ಅನುಗ್ರಹ ನಿಮಗೆ ಚೆನ್ನಾಗಿ ಆಗ್ತಾ ಇದೆ. ಹಾಗಾಗಿ ಏಪ್ರಿಲ್ 6ರಿಂದ ಮೇವರೆಗೆ ಬರುವಂಥ ಈ ಮೇ 2ರವರೆಗೆ ಬರುವಂಥ ಈ ಅವಕಾಶವನ್ನು ಕನ್ಯಾರಾಶಿಯವರು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಪೂರ್ಣ ಶುಕ್ರವಾಗ ನಿಮಗೆ ಭಾಗ್ಯ ಕೀರ್ತಿ ಯಶಸ್ಸು ಲಾಭ ತಂದು ಕೊಡ್ತಾ ಇರುತ್ತೆ. ಮುಂದೆ ನೋಡೋಣ ನಾವು ತುಲಾರಾಶಿ. ತುಲಾರಾಶಿ ನಿಮ್ಮ ರಾಶಿಯಾಧಿಪತಿನೇ ಶುಕ್ರ. ಈಗ ನಿಮಗೆ ಅದು ಅಷ್ಟಮದ ಚಲನೆ, ಅಷ್ಟಮದಲ್ಲಿ ಕೊಡುವಂಥ ವಿಶೇಷ ಗ್ರಹ ಶುಕ್ರ ಮಾತ್ರ ಆಗಿರ್ತಾನೆ. ಬೇರೆ ಗ್ರಹಗಳು ಯಾರು ಎಂಟನೇ ಮನೆ ಬಂದಾಗ ಒಳ್ಳೆಯದನ್ನು ಕೊಡೋದಿಲ್ಲ. ಹಾಗಾಗಿ ಶುಕ್ರನು ತಾರತಮ್ಯ ಮಾಡಿದೆ ಹೆಚ್ಚಿನ ಎಲ್ಲ ಗ್ರಹಗಳ ರಾಶಿಗಳಿಗೆ ಒಳ್ಳೆಯದನ್ನು ಕೊಡ್ತಾ ಇದ್ದಾನೆ. ನಿಮ್ಮ ರಾಶಿಗೆ ಒಳ್ಳೆಯದನ್ನು ಕೊಡ್ತಾ ನಿಮ್ಮ ರಾಶಿಯಾಧಿಪತಿ ಶುಕ್ರ ಅಲ್ಲದೆ ಆತನ ವೃಷಭಕ್ಕೆ ಸ್ವಕ್ಷೇತ್ರಕ್ಕೆ ಬರ್ತಾನೆ. ಹಾಗಾಗಿ ಆತನಿಂದ ಶ್ರೀ ತುಲಾರಾಶಿಯವರಿಗೆ ಭೋಗ ಸಂಪತ್ತು ಸುಖ ಲಾಭಗಳು ವ್ಯಾಪಾರದಲ್ಲಿ ಜಯ ಆಗುವಂಥದ್ದು ಎಲ್ಲ ನಿಮ್ಮ ಇಷ್ಟಾರ್ಥಗಳು ಕೈಗೂಡುವಂಥದ್ದು ನಿಮ್ಮ ಮಕ್ಕಳಿಗೂ ಒಳ್ಳೆಯದಾಗುತ್ತೆ ನೋಡಿ. ಈ ಕಾಲದಲ್ಲಿ ತುಲಾರಾಶಿಗೆ ಆ ಶುಕ್ರ ಅಂತ ನಿಮ್ಮ ಮಕ್ಕಳಿಗೂ ಅವರಿಗೆ ವ್ಯಾಪಾರದಲ್ಲ ಉದ್ಯೋಗದಲ್ಲ ನೌಕರಿ ಸಿಗುವಂಥದ್ದು, ಕೆಲವರಿಗೆ ಜಾಬ್ ಹೋದವರಿಗೆ ಜಾಬ್ ಸಿಗುವಂಥದ್ದು, ವ್ಯಾಪಾರ ಕಡಿಮೆ ಆಗುತ್ತೆ, ಈಗ ಸ್ವಲ್ಪ ವ್ಯಾಪಾರ ಇಂಪ್ರೂವ್ಮೆಂಟ್ ಆಗುವಂಥದ್ದು. ಇನ್ನು ವಸ್ತ್ರಾಭರಣಗಳ ವ್ಯಾಪಾರ ಇರ್ಬೋದು, ಬಟ್ಟೆಗೆ ಬರಗಳ ವ್ಯಾಪಾರ ಇರ್ಬೋದು, ಜ್ಯುವೆಲ್ಲರಿಗಳ ವ್ಯಾಪಾರ ಅಥವಾ ಇನ್ನಿತರ ತಿಂಡಿ ತಿನಿಸುಗಳ ವ್ಯಾಪಾರ, ಬೇಕರಿ ಹೋಟೆಲು ಅದು ಕಾಂಡಿಮೆಂಟ್ಸು ಇನ್ನಿತರ ವ್ಯಾಪಾರಗಳಿರ್ಬೋದು, ಅಥವಾ ಇನ್ನಿತರ ಈ ಗ್ರೋಸರಿ ಶಾಪ್ಗಳು, ಈ ಹಣ್ಣು ತರಕಾರಿಗಳ ವ್ಯಾಪಾರಗಳು, ಯಾವುದೇ ರೀತಿಯ ಹೆಚ್ಚಿನ ಎಲ್ಲ ವ್ಯಾಪಾರ ಕ್ಷೇತ್ರದ ತುಲಾರಾಶಿಯವರಿಗೆ ಶುಕ್ರನ ಅನುಗ್ರಹದಿಂದ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಹಣಕಾಸು ನೆಲೆಯಾಗುತ್ತೆ, ಕೆಲವರಿಗೆ ಭೂಮಿ ಕೊಳ್ಳುವ ಯೋಗ ಬರ್ಬೋದು, ಮನೆ ಕೊಳ್ಳುವ ಯೋಗ ಬರ್ಬೋದು, ವಾಹನ ಕೊಳ್ಳುವ ಯೋಗಗಳು ಬರ್ಬೋದು. ಹಾಗಾಗಿ ಹೆಚ್ಚಿನ ಎಲ್ಲ ತುಲಾರಾಶಿಯವರು ಶುಕ್ರನಿಂದ ನಿಮ್ಮ ರಾಶಿಯಾಧಿಪತಿ ಶುಕ್ರನಿಂದ ಹೆಚ್ಚಿನ ಪೂರ್ಣ ಪ್ರಮಾಣದ ಶುಭ ಫಲವನ್ನು ಅನುಭವಿಸ್ತಾ ಇದ್ದೀರಾ. ಏಪ್ರಿಲ್ 6ರಿಂದ ಮೇ 2ರವರೆಗಿನ ಅವಧಿ 25-27 ದಿನಗಳು ಬರುವಂಥ ಅವಧಿಯನ್ನು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳಿ. ಅಲ್ಲದೆ ಈ ಕಾಲದಲ್ಲಿ ಕೆಲವೊಂದು ಎಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ನಿಮಗೆ ಕೆಲವೊಬ್ಬರಿಂದ ಆಗಂತುಕರಿಂದ ಮೋಸ ಆಗುವಂಥ ಸಾಧ್ಯತೆ, ಯಾಕಂದರೆ ನಿಮಗೆ ಅಲ್ಲಿ ರಾಹು ಕೇತುಗಳು ಅಷ್ಟು ಪೂರಕವಾಗಿ ಇಲ್ಲದಿರೋದ್ರೆ ರಾಹು ಕೇತುಗಳ ಥರ ಯಾರಾದರೂ ಒಕ್ಕರಿಸ್ಬೋದು. ಹಾಗೆ ಕೆಲವರು ಹೇಳ್ತಾರಲ್ಲ, ಯಾರಾದರೂ ಕೆಟ್ಟವರನ್ನು ಒಕ್ಕರಿಸಿದಾಗ ಅಲ್ಲೋ ಇವ್ರು ಬಂದು ಒಕ್ಕರಿಸಿದ್ರು ರಾಹು ಕೇತುಗಳ ಥರ, ಅಂದರೆ ಅಂಥ ರಾಹು ಕೇತುಗಳ ಥರ ಯಾರಾದರೂ ಒಕ್ಕರಿಸ್ಕೊಂಡು ನಿಮಗೆ ರಾಂಗ್ ಐಡಿಯಾ ಕೊಡೋದು, ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಿಸೋದು, ನಿಮ್ಮ ಹಣವನ್ನು ಲಪಟಾಯಿಸೋದು, ವಂಚನೆ ಮಾಡೋದು ಇವೆಲ್ಲ ನಡೀತದೆ. ಹಾಗಾಗಿ ತುಲಾರಾಶಿಯವರು ಇಂಥವ್ರ ಬಗ್ಗೆ ಸ್ವಲ್ಪ ಎಚ್ಚರವಾಗಿದ್ದರೆ ಸಾಕು, ಇನ್ನು ಉಳಿದಂತೆ ನಿಮ್ಗೆ ಆರೋಗ್ಯ ಹಣಕಾಸು ಮನಸ್ಸು ಎಲ್ಲ ಶುಕ್ರ ಅನ್ನೋದ್ರಿಂದ ಒಳ್ಳೆಯದಾಗುತ್ತೆ. ಏಪ್ರಿಲ್ 6ರಿಂದ ಮೇ 2ರವರೆಗೆ ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮುಂದೆ ನೋಡೋಣ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ಶುಕ್ರನ ಚಲನೆ ಅಷ್ಟು ಪೂರಕವಾಗಿಲ್ಲ. ನಿಮಗೆ ಸಪ್ತಮದ ಚಲನೆ ಆಗುತ್ತೆ, 7ನೇ ಮನೆ ನಿಮ್ಮ ರಾಶಿಯಿಂದ ಲೆಕ್ಕ ಹಾಕುವಾಗ ಈ ವೃಷಭ ರಾಶಿ ಇರುವಂಥ ಶುಕ್ರನ ಇರುವಂಥ ಸ್ಥಳ ಸಪ್ತಮದ ಚಲನೆ, ಸಪ್ತಮದಲ್ಲಿ ಶುಕ್ರನ ಅಷ್ಟು ಉತ್ತಮ ಫಲ ಕೊಡಲಾರ. ಆತನಿಂದಾಗಿ ಕಲಹಗಳು ಬರುತ್ತೆ, ನಷ್ಟಗಳು ಬರುತ್ತೆ, ವಾದವಾದಗಳು ಬರುತ್ತೆ, ವಿಶೇಷವಾಗಿ ದಾಂಪತ್ಯ ಕಲಹ ಈಗ ಹೆಚ್ಚಾಗ್ಬೋದು. ದಂಪತಿಗಳಲ್ಲಿ ಈಗಾಗಲೇ ಇದ್ದಂಥ ಕಲಹಕ್ಕೆ ಸ್ವಲ್ಪ ಬೆಂಕಿಗೆ ತುಪ್ಪ ಸುರಿದಂತೆ ನಿಮ್ಮಲ್ಲಿ ಮಾತಿನ ಚಕಮಕಗಳು ಬರುವಂಥ ಅಭಿಪ್ರಾಯ ಭೇದಗಳು ಬರುವಂಥದ್ದು, ಸಣ್ಣ ವಿಚಾರಕ್ಕೂ ನಿಮಗೆ ಸಿಟ್ಟುಗಳು ಆತಂಕಗಳು ಬರುವಂಥದ್ದು. ಇನ್ನು ನಿಮ್ಮ ಕೆಲಸದ ಸ್ಥಳದಲ್ಲಿ ಸಹ ಹಾಗೆ ನಿಮ್ಮ ಮೇಲೆ ಆರೋಪಗಳು ಅಪವಾದಗಳು ಬರುವುದು, ಅಥವಾ ನಿಮ್ಮ ಜಾಬಲ್ಲಿ ಏನಾದರೂ ಕೆಲವರಿಗೆ ಕುತ್ತು ಸಹ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ವೃಶ್ಚಿಕ ರಾಶಿಯವರು ಈ ಕಾಲದಲ್ಲಿ ಸ್ವಲ್ಪ ಎಚ್ಚರವಾಗಿ ಇರಬೇಕು. ಯಾವುದೇ ರೀತಿಯ ಹಣಕಾಸಿನ ನಿರ್ಧಾರ ತೆಗೆದುಕೊಳ್ಳಲು ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡೋದು ಒಳ್ಳೆಯದು, ಅಥವಾ ಇನ್ನಿತರ
ಹಿರಿಯರ ಅಥವಾ ಎಕ್ಸ್ಪರ್ಟ್ಗಳ ನುರಿತವರ ಮಾರ್ಗದರ್ಶನ ಗೈಡೆನ್ಸನ್ನು ಪಡಿಬೇಕಾಗುತ್ತೆ. ತುಂಬ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ತುಂಬ ಲೋನ್ ಪಡಲಿಕ್ಕೆ, ತುಂಬ ಲೋನ್ ಕೊಡಲಿಕ್ಕೆಲ್ಲ ಹೋಗಬೇಡಿ. ಅಥವಾ ನಿಮ್ಮ ವ್ಯಾಪಾರದಲ್ಲಿ ಏನಾದರೂ ಒಂದು ಅಪರಿಚಿತರ ಮೂಲಕ ವಂಚನೆಗಳಿಗೆ ಹೋಗೋ ಸಾಧ್ಯತೆ ಇರುತ್ತೆ. ಅಥವಾ ನಿಮ್ಮದೇ ಸ್ವಂತ ನೌಕರರು ನಿಮಗೇನೋ ತೊಂದರೆಗಳು ಮಾಡೋದಂದ್ರೆ ವಂಚಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ವೃಶ್ಚಿಕ ರಾಶಿಯವರು ಈ ಕಾಲದ ಸ್ವಲ್ಪ ಎಚ್ಚರವಾಗಿರಬೇಕು. ಮನೆಯಲ್ಲಿ ಸಹ ನೀವು ತುಂಬ ಪೇಷನ್ಸ್ ಬೇಕು. ಮನೆಯಲ್ಲಿ ಸಹ ಜಗಳ ಬರುತ್ತೆ, ವಿಶೇಷವಾಗಿ ದಂಪತಿಗಳ ಮಧ್ಯೆ ಮಾತಿನ ಚಕಮಕಿಗಳು ಬರುವಂಥದ್ದು, ನಿಮ್ಮ ಮಕ್ಕಳ ಜೊತೆ ಜಗಳಗಳು ಬರ್ಬೋದು. ಹಾಗಾಗಿ ಈ ವೃಶ್ಚಿಕ ರಾಶಿಯವರು ಈ ಶುಕ್ರನ ಚಲನೆ ಕಾಲದಲ್ಲಿ ಅಂದರೆ ಏಪ್ರಿಲ್ 6ರಿಂದ ಮೇ 2ರವರೆಗೆ ಸ್ವಲ್ಪ ಈ ವಿಶೇಷವಾದ ತಾಳ್ಮೆ ಬೇಕು. ಆತುರದ ನಿರ್ಧಾರ ಬೇಡ, ದುರುಕಿನ ನಿರ್ಧಾರ ಬೇಡ. ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ, ಮನಸ್ಸಿನ ವಿಚಾರ ತುಂಬ ಒಂದು ಕಾಳಜಿ ಬೇಕಾಗುತ್ತೆ ಈ ವೃಶ್ಚಿಕ ರಾಶಿಗಳು. ಹಾಗೂ ಕೊನೆಗೆ ಹೇಳುವಂಥ ಪರಿಹಾರಸನ್ನು ಅನುಸರಿಸ್ಬೋದು. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈಗ ಶುಕ್ರನ ಅಷ್ಟು ಪೂರಕವಾಗಿಲ್ಲ. 6ನೇ ಮನೆಯಲ್ಲಿ ಅಂದರೆ 6-7ರಲ್ಲಿ ಈ ಶುಕ್ರನ ಅಷ್ಟು ಉತ್ತಮ ಫಲವನ್ನು ಕೊಡಲಾರ. ಅದರಿಂದ ಶತ್ರುಪೀಡೆ ಬರುತ್ತೆ, ನಾನಾ ರೀತಿಯ ಕಷ್ಟ ನಷ್ಟಗಳು ಎದುರಾಗುತ್ತೆ, ಹಣಕಾಸಿನ ಕೊರತೆ ಎದುರಾಗ್ಬೋದು, ಸಾಲದ ವಿಭಾಗ ಹೆಚ್ಚಾಗ್ಬೋದು, ಅಥವಾ ಈಗಲೇ ನಾವು ಸಾಲ ತೀರಿಸಲಿಕ್ಕಿಂತ ಇಟ್ಟ ಹಣವನ್ನು ಅದನ್ನು ಬೇರೆದಕ್ಕೆ ಬಳಸಿಕೊಳ್ಳುವುದು, ಆಮೇಲೆ ನಿಮಗೆ ಅದರಿಂದ ತುಂಬ ಆತಂಕ ಆಗುವಂಥದ್ದು. ಹಾಗಾಗಿ ಹಣಕಾಸಿನ ಕೊರತೆ ಒಂದೊಂದು ರೂಪದಲ್ಲಿ ಕಾಡುವಂಥದ್ದು. ಇನ್ನು ಅಪರಿಚಿತರ ಮೂಲಕ ಏನಾದರೂ ತೊಂದರೆಗಳಾಗುವಂಥದ್ದು, ಅಥವಾ ನಿಮಗೆ ಪರಿಚಿತರ ಮೂಲಕ ಮನಸ್ಸಿಗೆ ಇರಿಸುಗುರಿಸುವಾಗುವಂಥ ಘಟನೆಗಳನ್ನು ಜರುಗಿಸುವಂಥದ್ದು, ಗುಪ್ತ ಶತ್ರುಗಳ ಕಾಟ ಅಥವಾ ನಿಮ್ಮ ಹಿತಶತ್ರುಗಳ ಕಾಟ ನಿಮ್ಮನ್ನು ಪದೇ ಪದೇ ಕಾಡುವಂಥದ್ದಿರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಧನುಸು ರಾಶಿಯವರು ಸ್ವಲ್ಪ ಎಚ್ಚರವಾಗಿರಬೇಕು. ಅಂದರೆ ಇದು ಟೆಂಪ್ರರಿ, ಸುಮಾರು ಒಂದು 27 ದಿನ ಇರುತ್ತೆ. ಏಪ್ರಿಲ್ 6ರಿಂದ ಮೇ 2ರವರೆಗೆ ಶುಕ್ರನ ಮಾತ್ರ ನಿಮಗೆ ಅಷ್ಟು ಪೂರಕವಾಗಿಲ್ಲ. ಆದರೆ ಇನ್ನಿದ್ದು ಉಳಿದ ಗ್ರಹಗಳ ನಿಮಗೆ ಬೆಂಬಲ ಖಂಡಿತ ಎಲ್ಲೂ ಹೋಗೋದಿಲ್ಲ. ಶನಿ ಮಹಾರಾಜರಾಗಲಿ, ಅಲ್ಲದೆ ನೀವು ಬರುವಂಥ ಗುರುಬಲ ಆಗಲಿ, ಕೇತುವಿನ ಆಶೀರ್ವಾದ ಆಗಲಿ, ಇನ್ನಿತರ ಗ್ರಹಗಳ ಬೆಂಬಲ, ಚಂದ್ರನ ಬಲ ಆಗಲಿ, ಅದು ನಿಮಗೆ ಖಂಡಿತ ಇದ್ದೇ ಇರುತ್ತೆ. ಇಲ್ಲಿ ವಿಶೇಷವಾಗಿ ಶುಕ್ರನಿಂದ ಸ್ವಲ್ಪ ಕೆಲವು ಏರ್ಪಾರಾಗ್ಬೋದು, ಹಣಕಾಸಿನ ಸ್ವಲ್ಪ ಕೊರತೆ ಆಗುವಂಥದ್ದು, ಹಣಕಾಸು ನಷ್ಟ ಆಗುವಂಥದ್ದು, ಅಥವಾ ನಿಮಗೆ ಬರಬೇಕಾದ ಹಣ ಸ್ವಲ್ಪ ಡಿಲೇ ಆಗಿ ಬರುವಂಥದ್ದು, ಇಷ್ಟೆಲ್ಲ ಆಗುತ್ತೆ. ಅದಕ್ಕೆ ಇದೇನು ಕಂಟಕ ಏನಲ್ಲ, ಅಥವಾ ಇದೇನು ಲಾಂಗ್ ಟರ್ಮ್ ಏನಿರೋದಿಲ್ಲ, ಇದು ಬರುವಂಥದ್ದು ಮೇ 2ರವರೆಗೆ ಅಷ್ಟೇ ಇರುತ್ತೆ. ಹಾಗಾಗಿ ಈ ಬಗ್ಗೆ ತುಂಬ ಆತಂಕ ಪಡುತ್ತಿಲ್ಲ, ಅದು ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಳಿ. ಧನುರಾಶಿಯವರು ಹಣಕಾಸು ಆರೋಗ್ಯ ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕಾಗುತ್ತೆ. ಮುಂದೆ ನೋಡೋಣ ಮಕರ ರಾಶಿ. ಮಕರ ರಾಶಿಗೆ ಅಲ್ಲಿ ಪಂಚಮದ ಚಲನೆ, ನಿಮಗೆ ನಿಮ್ಮ ರಾಶಿಯಿಂದ 5ನೇ ಮನೆ ಆಗುತ್ತೆ. ಹಾಗಾಗಿ ನಿಮಗೆ ಶುಕ್ರನು ಶುಭವನ್ನೇ ಕೊಡ್ತಾನೆ. ಪಂಚಮ ಕಾರ್ಯಸಿದ್ಧಿ ಬಂದರೆ ನಿಮಗೆ ಧನ ಅಭಿವೃದ್ಧಿ, ನಾನಾ ಮೂಲಕ ಲಾಭ ಆಗುವಂಥದ್ದು, ವೃತ್ತಿಯಲ್ಲಿ ವ್ಯಾಪಾರದಲ್ಲಿ ತುಂಬ ಅಭಿವೃದ್ಧಿ ಆಗುವಂಥದ್ದು, ಯಾರಾದರೂ ನೌಕರರು ಅಥವಾ ಉದ್ಯೋಗಗಳು ಎಂಪ್ಲಾಯ್ಗಳಿಗೆ ನಿಮ್ಮ ನಿಮ್ಮ ಎಂಪ್ಲಾಯ್ಮೆಂಟಲ್ಲಿ ಏನಾದರೂ ಸ್ಟೆಬಿಲಿಟಿ ಬರುವಂಥದ್ದು, ನಿಮಗೆ ಬರಬೇಕಾದ ಹಣದ ಬಾಕಿಗಳು ಬರ್ಬೋದು, ಬೋನಸ್ ರೂಪದಲ್ಲೋ, ಇನ್ಕ್ರಿಮೆಂಟ್ ರೂಪದಲ್ಲೋ, ಬಡ್ತಿ ರೂಪದಲ್ಲೋ ಸಿಗುವಂಥದ್ದು. ಇನ್ನು ವಿಶೇಷವಾಗಿ ಯಾರ್ಯಾರು ಗಣಿಗಾರಿಕೆ, ಮೈನಿಂಗ್ಸು ಅಥವಾ ಮೆಟಲ್ಗಳು, ಈ ಆಟೋಮೊಬೈಲು, ಗ್ಯಾರೇಜು, ಸ್ಪೇರ್ ಪಾರ್ಟ್ಸು, ಕಬ್ಬಿಣದ ವ್ಯವಹಾರ, ಲೋಹದ ವ್ಯವಹಾರ, ಈ ಸ್ಟೀಲ್ ಇತ್ಯಾದಿಗಳಲ್ಲಿ ವ್ಯವಹಾರ ಮಾಡೋರಿಗೆ ತುಂಬ ಈಗ ಲಾಭಾದಾಯಗಳು ಹೆಚ್ಚಾಗುತ್ತವೆ. ಪೂರ್ಣ ಶುಕ್ರಾನುಗ್ರಹ ನಿಮ್ಮ ಮೇಲಾಗುತ್ತೆ, ನಿಮ್ಮ ವ್ಯಾಪಾರ ಉದ್ಯಮ ಪೂರ್ಣ ಅಭಿವೃದ್ಧಿ ಹೊಂದುತ್ತೆ. ಬಂಧು ಮಿತ್ರರ ಸಹಕಾರ, ಜೊತೆಗೆ ಹಿರಿಯರ ಆಶೀರ್ವಾದ, ಜೊತೆಗೆ ನಿಮ್ಗೆ ಮಾಡುವಂಥ ವೃತ್ತಿಯಲ್ಲಿ ಸರ್ಕಾರದಿಂದ ಅಥವಾ ಇನ್ನಿತರ ಒಂದು ಯೋಜನೆಗಳಿಂದ ನಿಮಗೆ ಲಾಭಗಳನ್ನು ಪಡೆಯುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅಭಿವೃದ್ಧಿ ಆಗುವಂಥ ಹಣದ ಅಭಿವೃದ್ಧಿ ಆಗುವಂಥದ್ದು, ನಾನಾ ರೀತಿಯ ಈ ವಸ್ತುಗಳನ್ನು, ವಾಹನಗಳನ್ನು ಅಥವಾ ಯಂತ್ರಗಳನ್ನು ಕೊಳ್ಳುವಂಥ ಒಂದು ಅವಕಾಶಗಳು ಬರುತ್ತದೆ. ಉತ್ತಮವಾದ ಭೋಜನವನ್ನು ಸವಿಯಂಥ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಯೋಗ, ಯಾತ್ರಾ ಸ್ಥಳಗಳ ಸಂದರ್ಶನದ ಯೋಗ, ಇವೆಲ್ಲವೂ ಮಕರ ರಾಶಿಗೆ ಶುಕ್ರಾನುಗ್ರಹದಿಂದ ಈ ಏಪ್ರಿಲ್ 6ರಿಂದ ಮೇ 2ರವರೆಗೆ ಲಭ್ಯವಾಗಲಿದೆ. ಹಾಗಾಗಿ ಮಕರ ರಾಶಿಯವರು ಇದನ್ನೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಮುಂದೆ ನೋಡೋಣ ಕುಂಭರಾಶಿ. ಕುಂಭರಾಶಿಗೆ ಇದು 4ನೇ ಮನೆ ಚಲನೆ, ನಿಮ್ಮ ರಾಶಿಯಿಂದ 4ನೇ ಮನೆ ಆಗುತ್ತೆ ಅಲ್ಲಿ ವೃಷಭ ರಾಶಿಗೆ. ಹಾಗಾಗಿ ಇದು ಸಹ ನಿಮಗೆ ವಿಶೇಷವಾದ ಸುಖವನ್ನು ಕೊಡುತ್ತೆ, ಎಲ್ಲ ರೀತಿಯ ಸುಖಗಳನ್ನು ಕೊಡುವಂಥದ್ದು. ಕೆಲವರಿಗೆ ಮನೆ ಕೊಡುವಂಥ ಯೋಗ, ಕೆಲವರಿಗೆ ಮದುವೆ ಫಿಕ್ಸ್ ಆಗುವಂಥ ಯೋಗ, ಇನ್ನು ಕೆಲವರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿಯಾಗುವಂಥದ್ದು, ಅವರು ಅಪೇಕ್ಷೆ ಪಟ್ಟ ಸೀಟುಗಳು, ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ ಸೀಟಿನ ನೀಟೆಲ್ಲ ಸಿಗುವಂಥ ಯೋಗ. ಹಾಗಾಗಿ ಹೆಚ್ಚಿನ ಎಲ್ಲ ಕುಂಭರಾಶಿಯರಿಗೆ ಶುಕ್ರ ಅನುಗ್ರಹದಿಂದ ಎಲ್ಲ ಅಂದುಕೊಂಡ ಕನಸು ನನಸಾಗುತ್ತೆ. ಆರೋಗ್ಯವು ಚೆನ್ನಾಗಿರುತ್ತೆ, ಮನಸ್ಸು ಸಂತೃಪ್ತವಾಗಿರುತ್ತೆ. ಬಂಧು ಮಿತ್ರರ ಜೊತೆಗೆ, ಜೊತೆಗೆ ಇಷ್ಟ ಮಿತ್ರರ ಜೊತೆ ಕಾಲಗಳನ್ನು ಕಳೆಯುವಂಥ ಯೋಗ, ದೂರದ ಸ್ಥಳಗಳ ಸಂದರ್ಶನ ಮಾಡುವಂಥ ಯೋಗ. ಹಾಗಾಗಿ ಕುಂಭರಾಶಿಯವರು ಈ ಶುಕ್ರನಿಂದ ಸೆಲಭಿಸತಕ್ಕಂಥ ಎಲ್ಲ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ವ್ಯಾಪಾರಿಗಳಿಗೆ, ಉದ್ಯೋಗಗಳಿಗೆ, ಮಹಿಳೆಯರಿಗೆ, ಎಲ್ಲರಿಗೂ ಈ ಶುಕ್ರನ ಅನುಗ್ರಹ ಕುಂಭರಾಶಿಗೆ ಅತ್ಯುತ್ತಮವಾಗಿದೆ. ಏಪ್ರಿಲ್ 6ರಿಂದ ಮೇ 2ರವರೆಗೆ. ಇನ್ನು ಕೊನೆಯದಾಗಿ ನೋಡೋಣ ಮೀನರಾಶಿ. ಮೀನರಾಶಿಗೆ ತೃತೀಯ ಚಲನೆ, ಶುಕ್ರನು ಹೇಳಿದಂತೆ ಆಗಲೇ ಹೆಚ್ಚಿನ ಎಲ್ಲ ಮನೆಗಳಾದರೂ ಒಳ್ಳೆಯದನ್ನು ಕೊಡ್ತಾನೆ, ಹೆಚ್ಚು ತಾರತಮ್ಯವನ್ನು ಮಾಡೋದಿಲ್ಲ. ನಿಮಗೆ 3ನೇ ಮನೆ ಆಗಿರೋದು ಮೀನರಾಶಿಯವರಿಗೆ ಆ ಶುಕ್ರನಿಂದಾಗಿ ಪ್ರಯಾಣದ ಭಾಗ್ಯ, ಜೊತೆಗೆ ಪ್ರವಾಸ ಹೋಗುವಂಥ ಭಾಗ್ಯ, ಯಾತ್ರಾಸ್ಥಳ ಸಂದರ್ಶನ, ಬೇರೆ ಬೇರೆ ರೀತಿಯ ಸುಖ ಸೌಲಭ್ಯದ ವಸ್ತುಗಳನ್ನು ಕೊಳ್ಳುವಂಥದ್ದು, ಶೃಂಗಾರದ ವಸ್ತುಗಳನ್ನು ಕೊಳ್ಳುವಂಥದ್ದು, ಆಭರಣಗಳನ್ನು ಕೊಳ್ಳುವಂಥದ್ದು, ಬಂಧು ಮಿತ್ರರ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂಥದ್ದು, ಆ ಬಂಧು ಮಿತ್ರರ ಮೂಲಕ ನಿಮಗೆ ಯಾವುದೇ ಒಂದು ರೀತಿಯ ಶುಭ ಸಂಕೇತಗಳು, ಶುಭ ಸೂಚನೆಗಳು ಆಗುವಂಥದ್ದು, ನಿಮ್ಮ ಭವಿಷ್ಯಕ್ಕೆ ಏನಾದರೂ ಈಗ ನಾಂದಿ ಆಗುವಂಥದ್ದು, ವಿದ್ಯೆ ಸಿಗುತ್ತೆ, ಅಥವಾ ಯಾವುದಾದ್ರು ಸೀಟುಗಳು ಸಿಗುವಂಥ ಸೀಟ್ ಸಿಗುತ್ತೆ, ಅಥವಾ ಮದುವೆ ಆಗಿಬಿಟ್ಟರೆ ಮದುವೆ ಫಿಕ್ಸ್ ಆಗುವಂಥದ್ದು, ಮಕ್ಕಳಾಗುವಂಥದ್ದು. ಹಾಗಾಗಿ ಹೆಚ್ಚಿನ ಎಲ್ಲ ಇಷ್ಟಾರ್ಥಗಳೀಗ ಸಿದ್ಧಿಯಾಗಲಿವೆ. ಅಲ್ಲದೆ ವಿಶೇಷವಾಗಿ ನಿಮಗೆ ಕೌಟುಂಬಿಕವಾಗಿ ಏನಾದರೂ ಆಸ್ತಿಗಳು ಬರಬೇಕಾದ್ರೆ ನಿಮ್ಮ ಅಣ್ಣ ತಮ್ಮನೋ ಅಥವಾ ತಂದೆ ಶಾರೋ ತಾಯಿಯ ಶಾರೋ ಆಸ್ತಿಗಳೇನು ವಿಭಾಗ ಆಗಿಲ್ಲ, ಆಸ್ತಿಗಳು ವಿಭಾಗಕ್ಕೆ ನಿಮ್ಮ ಪಾಲ್ಗಳು, ನಿಮ್ಮ ಶೇರುಗಳು ಬರುವಂಥದ್ದು, ಅಥವಾ ಬಹಳ ಕಾಲದಿಂದ ನಿರೀಕ್ಷೆ ಮಾಡ್ತಿದ್ದ ಭೂಮಿ ವ್ಯವಹಾರ ಆಗಲಿ, ಅದು ಮನೆಗೆ ಸಂಬಂಧ ವ್ಯವಹಾರಗಳಾಗಲಿ ಈಗ ಫಿಕ್ಸ್ ಆಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ವಿಶೇಷವಾದ ಸ್ಥಳಗಳ ಸಂದರ್ಶನ, ದೂರ ಪ್ರಯಾಣ, ಪ್ರವಾಸದ ಯೋಗ, ವಿದೇಶಕ್ಕೆ ಹೋಗುವಂಥ ಯೋಗ ಇಮೀನ ರಾಶಿಯವರಿಗೆ ಬರಲಿದೆ. ಹಾಗಾಗಿ ನಿಮಗೆ ವೃತ್ತಿ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ, ಮನಸ್ಸಿನ ವಿಚಾರವಾಗಿ, ಆರೋಗ್ಯ ವಿಚಾರವಾಗಿ ಪೂರ್ಣವಾಗಿ ಶುಕ್ರ ಅನುಗ್ರಹ ನಿಮಗೆ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳಿ. ಇಲ್ಲಿವರೆಗೆ
ಗೆ ಶುಕ್ರನು ವರ್ಷಭಾಗಕ್ಕೆ ಹೋಗುವಂಥ ಅವಧಿಯ 12 ರಾಶಿಗಳ ಫಲವನ್ನು ಹೇಳಿದ್ದೇನೆ. ಅಂದರೆ ಏಪ್ರಿಲ್ 6ರಿಂದ ಮೇ 2ರವರೆಗೆ ಅನ್ವಯವಾಗುವಂಥ 27 ದಿನಗಳ ಒಂದು ಶುಕ್ರನ ಅನುಗ್ರಹದ ಫಲ. ಇಲ್ಲಿ ಕೆಲವೊಂದು ರಾಶಿಗಳಿಗೆ ಸ್ವಲ್ಪ ಉತ್ತಮ, ಕೆಲವೊಂದು ರಾಶಿಗೆ ಮಿಶ್ರ, ಕೆಲವೊಂದು ರಾಶಿಗೆ ಸ್ವಲ್ಪ ಸಂಕಷ್ಟ ಅಂತ ಹೇಳಿದ್ದಾರೆ. ಯಾವ ಉತ್ತಮ ಫಲ ದೂರ ಮಾಡ್ಬೋದು, ಸಂಕಷ್ಟ ಫಲ ದೂರ ಮಾಡ್ಬೋದು, ಅಥವಾ ಮಿಶ್ರ ಫಲ ದೋರಿಸಿ, ಎರಡೂ ಸಹ ಈ ಒಂದು ಶುಕ್ರನ ಅನುಗ್ರಹ ಕೆಳಗೆ ನಾವು ಹೇಳಿದಂಥ ಡಿಸ್ಪ್ಲೇ ಮಾಡಿದ್ದ ಪ್ರಾರ್ಥನೆಗಳನ್ನು ಹೇಳ್ಬೋದು. ನಾನು ಮಾಡ್ತೇನೆ, ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಮೊದಲನೇದಾಗಿ ಆ ಶುಕ್ರನಿಗೆ ಸಂಬಂಧಪಟ್ಟ ಸ್ತೋತ್ರ ಎಲ್ಲರಿಗೂ ಗೊತ್ತಿರುವಂತೆ, ಹಿಮಕುಂದ ಮರಣಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಮತ್ತೊಮ್ಮೆ ಹೇಳ್ತೇನೆ, ಹಿಮಕುಂದ ಮರಣಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಇದು ಒಂದು ಸರಳವಾದ ಶುಕ್ರನ ಸಂಬಂಧಪಟ್ಟ ಸ್ತೋತ್ರ. ಇದು ನವಗ್ರಹದ ಒಟ್ಟಿಗಿರುತ್ತೆ, ಆ ಒಟ್ಟಿಗನ್ನು ಹೇಳ್ಬೋದು. ಯಾರ್ಯಾರಿಗೆ ನವಗ್ರಹ 9 ಸ್ತೋತ್ರ ಹೇಳುವಷ್ಟು ವ್ಯವಧಾನ ಇಲ್ಲ, ಅಷ್ಟು ಉಚ್ಚಾರ ಬರೋದಿಲ್ಲ ಅಂಥವ್ರು ಈ ಒಂದು ಶ್ಲೋಕವನ್ನಾದರೂ ಪ್ರತಿದಿನ ಹೇಳಿದರೆ, ಯಾರ್ಯಾರಿಗೆ ಶುಕ್ರ ಅನುಗ್ರಹ ಇಲ್ಲ, ಯಾರ್ಯಾರಿಗೆ ಇನ್ನಷ್ಟು ಹಣಕಾಸಿನ ಸ್ಟೆಬಿಲಿಟಿ ಬರಬೇಕು ಅಂಥವ್ರು ಈ ಒಂದು ಶ್ಲೋಕವನ್ನು 6 ಬಾರಿ, ಅಂದರೆ 6 ಬಾರಿ ರಿಪೀಟ್ ಮಾಡಿ, ಒಂದೇ ಶ್ಲೋಕವನ್ನು 6 ಬಾರಿ ರಿಪೀಟ್ ಮಾಡಿ ಹೇಳಿ, ಆಗಂತೂ ಒಳ್ಳೆಯದಾಗತ್ತೆ. ಅಥವಾ ಈ ಒಂದು ಪೀಡಾ ಪರಿಹಾರ ಸ್ತೋತ್ರ ಅಂತ ಹೇಳಿ, ಶುಕ್ರನ ಪೀಡಾ ಪರಿಹಾರ ಸ್ತೋತ್ರ, ಅದು ಹೀಗೆ ಬರುತ್ತೆ. ದೈತ್ಯಮಂತ್ರಿ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರ ಗ್ರಹಾಣಾಂಚ ಪೀಡಾ ಹರತು ಮೇ ಭೃಗು. ಮತ್ತೆ ಕೇಳ್ಕೊಳ್ಳಿ, ದೈತ್ಯಮಂತ್ರಿ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರ ಗ್ರಹಾಣಾಂಚ ಪೀಡಾ ಹರತು ಮೇ ಭೃಗು. ಅಂದರೆ ಅಲ್ಲಿ ಭೃಗು ಅಂತ ಹೇಳ್ತಾರೆ ಶುಕ್ರನಿಗೆ. ಹಾಗಾಗಿ ಆಯ್ತಾನೆ ದೈತ್ಯಮಂತ್ರಿ ಗುರು ಹೌದು, ಗುರುವು ಹೌದು, ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ. ಅಂದರೆ ಆತನಿಗೆ ಒಂದು ಸಂಜೀವಿನಿ ವಿದ್ಯೆ ಗೊತ್ತಿದೆ, ಅವನಿಗೆ ಪ್ರಾಣವನ್ನು ಕೊಡಬಲ್ಲ ಆತನು. ಪ್ರಾಣ ಕಳೆದು ಹೋದ ಪ್ರಾಣವನ್ನು ಕೊಡುವಂಥ ಶಕ್ತಿ ಸಹ ಆ ಶುಕ್ರನಲ್ಲಿದೆ. ಮಹಾಮತಿ ಅಂದರೆ ತುಂಬ ಒಂದು ಮೇಧಾವಿ ಆತನ ಮೇಲೆ. ಪ್ರಭುಸ್ತಾರ ಗ್ರಹಣ ಅಂಜೆ ಅಂದರೆ ಆತನು ತಾರಗಳಲ್ಲಿ ಒಂದು ಪ್ರಭುಸ್ಥಾನದಲ್ಲಿದ್ದಾನೆ. ಅಂದರೆ ನಮಗೆ ಬೆಳಗ್ಗೆ ಬೇಗನೆ ಮಳೆದಲ್ಲಿ ಕಾಣಿಸುವಂಥದ್ದು ಆ ಬೆಳ್ಳಿ ಅಥವಾ ಶುಕ್ರಗ್ರಹ ನಮಗೆ ಕಾಣಿಸುವಂಥದ್ದು ಬೆಳ್ಳಿ ಅಂತ ಹೇಳ್ತೀವಲ್ಲ, ಬೆಳ್ಳಿ ಮೂಡಿತು ಅಂಥೇಳಿ. ಆ ಬೆಳ್ಳಿ ಮೂಡೋದಂದರೆ ಅದೇ ಶುಕ್ರಗ್ರಹ. ಆತನು ತಾರಾಗ್ರಹ ಮಸ್ತಕದಾಗಿದ್ದಾನೆ, ಆತನು ಪ್ರಸನ್ನಾತ್ಮನಾಗಿರ್ತಾನೆ. ಅಲ್ಲದೆ ಆತನು ಗ್ರಹಗಳಿಗೆ ಒಂದು ತಾರಾ ಸ್ವರೂಪದಿಂದ ಆತನು ಒಂದು ಅಧಿಪತಿಯ ಸ್ವರೂಪದಲ್ಲಿರ್ತಾನೆ. ಹಾಗಾಗಿ ಅಂತಹ ಒಂದು ಶುಕ್ರನೇ ನನ್ನ ಪೀಡೆಯನ್ನು ಪರಿಹರಿಸು. ದೈತ್ಯಮಂತ್ರಿ ಗುರು ತಶಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರ ಗ್ರಹಣಾಂಚ ಪೀಡಾ ಹರತು ಮೇ ಭೃಗು ಎಂದು ಪ್ರಾರ್ಥನೆ ಮಾಡೋದು. ಇದು ಸಹ ಬಂದು ಒಳ್ಳೆಯ ಶ್ಲೋಕ. ಅದರ ಜೊತೆಗೆ ಇನ್ನು ನಿಮಗೆ ಇಷ್ಟವಿದ್ದರೆ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರ ಬರುತ್ತೆ. ನಮಸ್ತೆ ಇದು ಮಹಾಮಯ ಶ್ರೀಪೀಠ ಸ್ವರೂಪಿತ ಆ ಶ್ಲೋಕವನ್ನು ಪ್ರತಿ ದಿನ ಪಠಿಸುವ, ಅಥವಾ ಕೆಲವೊಮ್ಮೆ ಯಾರಿಗೆ ಪ್ರತಿದಿನ ಸಾಧ್ಯವಾಗಲ್ಲ ಅಂತ ಶುಕ್ರವಾರ ಶುಕ್ರವಾರ ಪಠನೆ ಮಾಡಿ ಶುಕ್ರ ಅನುಗ್ರಹ ಆಗುತ್ತೆ. ಅಲ್ಲದೆ ಮಹಾಲಕ್ಷ್ಮಿ ನಾರಾಯಣ ಹೃದಯ ಬರುತ್ತೆ, ಲಕ್ಷ್ಮೀ ನಾರಾಯಣ ಹೃದಯ ಅಂತ ಬರುತ್ತೆ, ಅದನ್ನು ಓದ್ಬೋದು, ಅದರ ಪಠನೆ ಮಾಡ್ಬೋದು. ಮಹಾಲಕ್ಷ್ಮಿ ಅಷ್ಟೋತ್ತರ ಅಂತ ಬರೋದು, 108 ನಾಮ ಮಹಾಲಕ್ಷ್ಮಿದು 108 ನಾಮಗಳು. ಜೊತೆಗೆ ಶುಕ್ರಗ್ರಹದ ಸ್ತೋತ್ರ, ಶುಕ್ರಗ್ರಹದ ಅಷ್ಟೋತ್ತರ ಇವನ್ನೆಲ್ಲ ಓದ್ಬೋದು. ಶುಕ್ರಗ್ರಹದ 108 ನಾಮಗಳು ಬರುತ್ತೆ. ಶುಕ್ರನಿಗೆ ಸಂಬಂಧಪಟ್ಟ ಈ ಅವರೆಕಾಳು, ಅವರೇ ಬೆಳೆ ಅಥವಾ ಅವರೆಕಾಳಿನಿಂದ ಮಾಡಿದ ಉತ್ಪನ್ನಗಳನ್ನು ದಾನ ಕೊಡುವಂಥದ್ದು, ಬಿಳಿಯ ಬಟ್ಟೆಗಳನ್ನು ಕೊಡುವಂಥದ್ದು, ಅಥವಾ ಯಾರ್ಯಾರಿಗೆ ಬೇರೆ ರೀತಿಯ ಸುಗಂಧ ದ್ರವ್ಯ ಅಥವಾ ಶೃಂಗಾರ ಸಾಮಗ್ರಿಗಳು, ಜುವೆಲ್ಲರಿಗಳು, ಹೂವು, ಹಣ್ಣು ಇತ್ಯಾದಿಗಳನ್ನು ವಿಶೇಷವಾಗಿ ಸ್ತ್ರೀಯರಿಗೆ, ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಕೊಡ್ಬೋದು, ನಿಮ್ಮ ಮಗಳಿಗೆ, ನಿಮ್ಮ ಪತ್ನಿಗೆ, ನಿಮ್ಮ ಅಮ್ಮನಿಗೆ, ಅಥವಾ ನಿಮ್ಮ ಅತ್ತೆಗೆ, ಸೊಸೆಗೆ ಎಲ್ಲ ತಂದು ಕೊಡ್ಬೋದು. ಹಾಗಾಗಿ ಸ್ತ್ರೀಯರಿಗೆ ಗೌರವಿಸಿ, ಸ್ತ್ರೀಯರಿಗೆ ಇದನ್ನು ಅವರಿಗೆ ಇಷ್ಟವಾದ ಶೃಂಗಾರ ಪದಾರ್ಥಗಳನ್ನು, ಬಟ್ಟೆಗಳನ್ನು, ಸಿಹಿ ತಿನಿಸುಗಳನ್ನು, ಹೂವುಗಳನ್ನು, ಹಣ್ಣುಗಳನ್ನು ತಂದು ಕೊಡುವಂಥದ್ದು ಶುಕ್ರ ಆಗತ್ತೆ, ಖಂಡಿತ ಪ್ರೀತಿಯಾಗುತ್ತೆ. ಅಥವಾ ಇನ್ನಿತರ ಮಹಿಳಾ ಆಶ್ರಮಗಳಿರ್ಬೋದು, ಅದು ಇನ್ನಿತರ ಸೇವಾ ಆಶ್ರಮಗಳಿರ್ಬೋದು, ಅಲ್ಲಿ ಸಹ ಇಂತಹ ಒಂದು ಕಾಣಿಕೆಯನ್ನು, ಕೊಡುಗೆಯನ್ನು ಕೊಡ್ಬೋದು. ಅಲ್ಲದೆ ಯಾರ್ಯಾರಿಗೆ ಈ ದಾನ ಧರ್ಮಗಳನ್ನು ಮಾಡಲಿ ಅಂಥವ್ರು ಉತ್ತಮವಾದ ಭೋಜನವನ್ನು ಅಗತ್ಯ ಇದ್ದಂಥವರಿಗೆ ಈ ಸುಗ್ರಾಸವಾದ ಭೋಜನವನ್ನು ಸದಾನ ಕೊಡಿದ್ರೆ ಶುಕ್ರನು ಪ್ರೀತಿಯಾಗ್ತಾರೆ. ಹಾಗಾಗಿ ಇಲ್ಲಿವರೆಗೆ ಈ ಶುಕ್ರನಿಗೆ ಸಂಬಂಧಪಟ್ಟ ಶುಕ್ರನ ಚಾರವನ್ನು, ಈ ಏಪ್ರಿಲ್ 6ರಿಂದ ಮೇ 2ರವರೆಗೆ ಆಗುವಂಥ ಶುಕ್ರನ ವೃಷಭ ರಾಶಿ ಪ್ರವೇಶದ ಒಂದು ಸಂಕ್ಷಿಪ್ತ ರಾಶಿಫಲವನ್ನು ಆಗೋದು ಸಾರ್ವತ್ರಿಕ ಫಲವನ್ನು ಹೇಳಿದ್ದೇನೆ. ತಾವೆಲ್ಲರೂ ಈ ಚಾನಲ್ನ ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ತಮಗೆಲ್ಲರೂ ಧನ್ಯವಾದಗಳು. ಈ ಕಾಲಕಾಲಕ್ಕೆ ನಾವು ಪ್ರಸಾರ ಮಾಡುವಂಥ ಬೇರೆ ಬೇರೆ ವಿಚಾರಗಳನ್ನು ತಿಳಿಸ್ಕೊಳ್ಳಿಕ್ಕೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರು ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮಗೆ ನಾವು ಪ್ರಸಾರ ಮಾಡೋದು ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಷನ್ ಅಂತ ಬೆಲ್ ಬಟನ್ ಬರುತ್ತೆ. ಹಾಗಾಗಿ ಈ ಒಂದು ಚಾನಲ್ನ ಮೂಲಕ ನಾವು ಇನ್ನಷ್ಟು ಬೇರೆ ಬೇರೆ ಮಾಹಿತಿಗಳನ್ನು ಕಾಲಕಾಲಕ್ಕೆ ಕೊಡ್ತಾ ಇರ್ತೇವೆ. ಅಲ್ಲದೆ ವಾರ ಭವಿಷ್ಯ, ತಿಂಗಳಿನ ಭವಿಷ್ಯ, ಅಲ್ಲದೆ ಈ ಪ್ರತಿದಿನ ಸಾಯಂಕಾಲ ಮುಂಜಿನ ದಿವಸದ ಹಿಂದಿನ ದಿವಸದ ಒಂದು ಪೂರ್ಣವಾದ ಒಂದು ವಾರ ದಿನ ಭವಿಷ್ಯನ ಹಾಕ್ತಿರ್ತೇವೆ. ಅಂದರೆ ಈಗ ಇವತ್ತಿನ ಫಲವನ್ನು ಅದರ ಮುನ್ನ ದಿನವೇ ಸಾಯಂಕಾಲ 6 ಗಂಟೆಗೆ ಆಗ್ತವೆ. ಹಾಗಾಗಿ ನಿಮ್ಮ ದಿನ ಭವಿಷ್ಯವನ್ನು ನೋಡಿಕೊಳ್ಳೋ, ದಿನ ಭವಿಷ್ಯದಲ್ಲಿ ಕೊಡುವಂಥ ಕೆಲವೊಂದು ನಿಮಗೆ ಸೂಚನೆಗಳನ್ನು, ಅದೃಷ್ಟದ ಬಣ್ಣ, ಅದೃಷ್ಟದ ಸಂಖ್ಯೆ ಇತ್ಯಾದಿಗಳನ್ನು ಪಾಲನೆ ಮಾಡಿಕೊಳ್ಳಿ. ಅದರಿಂದ ನಿಮ್ಮ ಜೀವನವನ್ನು ಇನ್ನಷ್ಟು ಉತ್ತಮ ಪಡಿಕೊಳ್ಳಿ. ಈ ಜ್ಯೋತಿಷ್ಯದ ವಿಚಾರವು ಯಾವುದೇ ರೀತಿಯ ಆತಂಕ ಭಯ ಹುಟ್ಟಿಸುವಂಥ ವಿಚಾರ ಅಲ್ಲ. ನಿಮ್ಮ ರಾಶಿಗೆ, ಗ್ರಹಗಳಿಗೆ ಅನುಕೂಲವಾಗಿ ನೀವು ಯಾವ ರೀತಿ ನಿಮಗೆ ಆಗುವಂಥ ಸಣ್ಣ ಪುಟ್ಟ ಪರಿಹಾರಗಳನ್ನು, ಸಣ್ಣ ಪುಟ್ಟ ಪ್ರಾರ್ಥನೆಗಳನ್ನು, ಅಥವಾ ನಿಮ್ಮಿಂದ ಆಗುವಂಥ ಉತ್ತಮ ರೀತಿಯ ಪ್ರಾರ್ಥನೆಗಳನ್ನು ಮಾಡಿಕೊಂಡು ನಾವು ಯಾವ ರೀತಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬೇಕು ಅನ್ನೋದೊಂದು ಮಾರ್ಗದರ್ಶನ ಆಗಿರುತ್ತೆ. ತಾವೆಲ್ಲರೂ ಈ ಚಾನಲ್ನ ಮುಂದೆ ನಿರಂತರ ಪ್ರೋತ್ಸಾಹಿಸಿದರೆ ತಮಗೆಲ್ಲರಿಗೂ ಭಗವಂತನು ಹಾಗೂ ನವಗ್ರಹಾದಿಗಳು ಆಯುಷ್ಯ, ಆರೋಗ್ಯ, ಅಶಕೀರ್ತಿ, ಜಲಾಭಾವ, ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡಲಿ. ತಮಗೆಲ್ಲರಿಗೂ ಅಪೂರ್ಣ ಶುಕ್ರ ಅನುಗ್ರಹ ಆಗಲಿ. ಓಂ ಹಿಮಕುಂದ ಮರಣಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಭ ಶುಕ್ರಾಯ ನಮಃ.